ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಒಂದು ಇಂಡೋ ಅನಾಲಿಸಿಸ್ ಅಲ್ಲಿ ಕೆಲವೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ನ ಡಿಸ್ಕಸ್ ಮಾಡೋಣ. ಸೊ ನೋಡ್ರಿ, ಫಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ, ಐಐಟಿ ಎಂ ರ್ಯಾಂಕ್ಡ್ ಕಂಟ್ರೀಸ್ ಟಾಪ್ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್. ಅಂದ್ರೆ ಈಗ ಕಂಟ್ರೀಸ್ ಟಾಪ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ನ ರ್ಯಾಂಕ್ ಮಾಡ್ತಾರಲ್ಲ, ಅದರಲ್ಲಿ ಫಸ್ಟ್ ಬಂದಿರೋದು ಯಾವ್ದಪ್ಪ ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮದ್ರಾಸ್ ಫಸ್ಟ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ಇದನ್ನ ರಿಲೀಸ್ ಮಾಡೋರು ಯಾರಪ್ಪ, ಈ ಡಾಟಾನ ರಿಲೀಸ್ ಮಾಡೋರು ಯಾರಂದ್ರೆ NIRF ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ ವರ್ಕ್ ಅವರು ಇದನ್ನ ರಿಲೀಸ್ ಮಾಡ್ತಾರೆ. ಸೊ ಈ ರಿಪೋರ್ಟ್ ಅನ್ನ ಯಾರು ರಿಲೀಸ್ ಮಾಡ್ತಾರೆ ಅಂದ್ರೆ, ಸೊ ಇದನ್ನ ರೆಡಿ ಮಾಡಿದ್ದನ್ನ ಯಾರು ರಿಲೀಸ್ ಮಾಡ್ತಾರೆ ಅಂದ್ರೆ, ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರು ಇದನ್ನ ರಿಲೀಸ್ ಅನ್ನ ಮಾಡ್ತಾರೆ. ಸೊ ನೋಡ್ರಿ, ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಅದನ್ನೇ ಹೇಳ್ತಿದ್ದಾರೆ. ಫಸ್ಟ್ ಇನ್ಸ್ಟಿಟ್ಯೂಟ್ ಯಾವ್ದು ಬಂದಿದೆಯಪ್ಪ ಅಂದ್ರೆ, ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ ವರ್ಕ್ ಒಳಗೆ IIT ಮದ್ರಾಸ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಬಂದಿರೋದು ಯಾವ್ದಪ್ಪ ಅಂದ್ರೆ, ನಮ್ಮ ಬೆಂಗಳೂರಿನ ಯೂನಿವರ್ಸಿಟಿ ಆದಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರು, ಇದು ಸೆಕೆಂಡ್ ಬಂದಿದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ IIT ಬಾಂಬೆ ಬಂದಿದೆ. ಸೊ ಈ ಡಾಟಾನ ಯಾರು ರಿಲೀಸ್ ಮಾಡಿದ್ರು ಅಂದ್ರೆ, ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರು ರಿಲೀಸ್ ಅನ್ನ ಮಾಡಿದ್ದಾರೆ. ಸೊ ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ಫ್ರೇಮ್ ವರ್ಕ್ 2022ರಲ್ಲಿ ಇದನ್ನ ರಿಲೀಸ್ ಮಾಡಿದ್ದಾರೆ. ಹಾಗಾದ್ರೆ ಯೂನಿವರ್ಸಿಟಿ ರ್ಯಾಂಕಿಂಗ್ ಅಲ್ಲಿ ನೋಡೋದಾದ್ರೆ, ಫಸ್ಟ್ ಯೂನಿವರ್ಸಿಟಿ ಯಾವ್ದಿದೆಯಪ್ಪ ಅಂದ್ರೆ, IISc ಬೆಂಗಳೂರು ಇದೆಯಲ್ಲ, ಇದು ಫಸ್ಟ್ ಇದೆ. ಇದಾದ್ಮೇಲೆ ನೆಕ್ಸ್ಟ್ ಬರೋದು ಯಾವ್ದಪ್ಪ ಅಂದ್ರೆ, ಜವಾಹರಲಾಲ್ ನೆಹರು ಯೂನಿವರ್ಸಿಟಿ ಸೆಕೆಂಡ್ ಬರುತ್ತೆ. ಆಮೇಲೆ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿ ಥರ್ಡ್ ಬರುತ್ತೆ. ಫೋರ್ತ್ ಯೂನಿವರ್ಸಿಟಿ ಯಾವ್ದಪ್ಪ ಅಂದ್ರೆ, ಜಾದವ್ಪುರ್ ಯೂನಿವರ್ಸಿಟಿ ಬರುತ್ತೆ. ಫಿಫ್ತ್ ಅಮೃತ ವಿಶ್ವ ವಿದ್ಯಾಪೀಠಂ, ಇವೇನಪ್ಪ ಅಂದ್ರೆ ಟಾಪ್ ಫೈವ್ ಯೂನಿವರ್ಸಿಟಿ ಆಗಿದೆ. ಅದೇ ತರನಾಗಿ ಕಾಲೇಜಸ್ ಅನ್ನ ನೋಡೋದಾದ್ರೆ ನೋಡ್ರಿ, ಫಸ್ಟ್ ಕಾಲೇಜ್ ಯಾವ್ದು ಬರುತ್ತಪ್ಪ ಅಂದ್ರೆ, ಮಿರಾಂಡಾ ಕಾಲೇಜ್ ಬರುತ್ತೆ ಫಸ್ಟ್. ಅದಾದ್ಮೇಲೆ ನೆಕ್ಸ್ಟ್ ಕಾಲೇಜ್ ಯಾವ್ದು ಬರುತ್ತಪ್ಪ ಅಂದ್ರೆ, ಹಿಂದೂ ಕಾಲೇಜ್ ಬರುತ್ತೆ. ಆಮೇಲೆ ಪ್ರೆಸಿಡೆನ್ಸಿ ಕಾಲೇಜ್, ಲೋಯಲಾ ಕಾಲೇಜ್, ಆಮೇಲೆ ಲೇಡಿ ಶ್ರೀರಾಮ್ ಕಾಲೇಜ್ ಫಾರ್ ವುಮೆನ್. ಇದೇನಪ್ಪ ಅಂದ್ರೆ ಫಿಫ್ತ್ ರ್ಯಾಂಕ್ ಆಗಿ ಟಾಪ್ ಫೈವ್ ಏನಪ್ಪ ಅಂದ್ರೆ ಕಾಲೇಜಸ್ ಅಲ್ಲಿ ಬರುತ್ತೆ. ಅದೇ ತರನಾಗಿ ಟಾಪ್ ಫೈವ್ ಮೆಡಿಕಲ್ ಇನ್ಸ್ಟಿಟ್ಯೂಟ್ ನೋಡೋದಾದ್ರೆ, ಸೊ ನೋಡ್ರಿ, ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಇದು ಫಸ್ಟ್ ಬರುತ್ತೆ. ಅದಾದ್ಮೇಲೆ ಪೋಸ್ಟ್ ಗ್ರಾಜುಯೇಟ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಎಜುಕೇಶನ್ ಅಂಡ್ ರಿಸರ್ಚ್ ಚಂಡೀಗಢ್, ಇದು ಎರಡನೇ ರ್ಯಾಂಕ್ ಬರುತ್ತೆ. ಕ್ರಿಶ್ಚಿಯನ್ ಮೆಡಿಕಲ್ ಕಾಲೇಜ್ ಬೆಲ್ಲೂರ್, ಇದು ಮೂರನೇ ರ್ಯಾಂಕ್ ಬರುತ್ತೆ. ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಮೆಂಟಲ್ ಸೈನ್ಸ್ ಮೆಂಟಲ್ ಹೆಲ್ತ್ ಅಂಡ್ ನ್ಯೂರೋ ಸೈನ್ಸ್ ಅಂದ್ರೆ ನಿಮ್ಯಾನ್ಸ್ ಬೆಂಗಳೂರು ಇದೆಯಲ್ಲ, ಇದು ನಾಲ್ಕನೇ ರ್ಯಾಂಕ್ ಬರುತ್ತೆ. ಅದಾದ್ಮೇಲೆ ಬನಾರಸ್ ಹಿಂದೂ ಯೂನಿವರ್ಸಿಟಿ ಇದೆಯಲ್ಲ, ಇದು ಐದನೇ ರ್ಯಾಂಕ್ ಬರುತ್ತೆ. ಎಸ್ಪೆಷಲಿ ಯಾವ್ದ್ರಂದ್ರೆ ಮೆಡಿಕಲ್ ಫೀಲ್ಡ್ ಒಳಗೆ ಅಂತ ಹೇಳಿದ್ದಾರೆ. ಅದೇ ತರನಾಗಿ ಟಾಪ್ ಫೈವ್ ಮ್ಯಾನೇಜ್ಮೆಂಟ್ ಕಾಲೇಜಸ್ ಅಥವಾ ಇನ್ಸ್ಟಿಟ್ಯೂಟ್ ನೋಡೋದಾದ್ರೆ, ಸೊ ನೋಡ್ರಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಹಮದಾಬಾದ್ ಇದು ಫಸ್ಟ್ ಬರುತ್ತೆ. ಅದಾದ್ಮೇಲೆ IIM ಬೆಂಗಳೂರು ಸೆಕೆಂಡ್ ಬರುತ್ತೆ, IIM ಕೋಲ್ಕತ್ತಾ ಥರ್ಡ್ ಬರುತ್ತೆ, IIT ಡೆಲ್ಲಿ ಫೋರ್ತ್ ಬಂದ್ರೆ, IIM ಕೋಯಿಕೋಡೆ ಫಿಫ್ತ್ ಬರುತ್ತೆ. ಸೊ ನೋಡ್ರಿ, ಇದನ್ನ ಯಾರು ರಿಲೀಸ್ ಮಾಡ್ತಾರೆ ಅಂತ ನಾನು ಆಗ್ಲೇ ಹೇಳಿದೆ, ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ ವರ್ಕ್ ಅವ್ರು ರಿಲೀಸ್ ಮಾಡ್ತಾರೆ. ಸೊ ಇದೇನಪ್ಪ ಅಂದ್ರೆ ಸೆವೆಂತ್ ಅಡಿಷನ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಇದು ಸೆವೆಂತ್ ಅಡಿಷನ್ ಅಂದ್ರೆ, ಫಸ್ಟ್ ಇದನ್ನ ಯಾವಾಗ ಲಾಂಚ್ ಮಾಡಿರ್ತಾರೆ ಅನ್ನಂಗಾಯ್ತು, 2015ರಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ನೋಡ್ರಿ, 2015 ಪ್ಲಸ್ 7 ಕೂಡಿಸಿದ್ರೆ ಎಷ್ಟಾಗುತ್ತೆ, 2022 ಆಗುತ್ತೆ. ಹಾಗಾಗಿ ಇದನ್ನ ಫಸ್ಟ್ ಲಾಂಚ್ ಮಾಡಿದ್ದು ಯಾರಪ್ಪ ಅಂದ್ರೆ, ಎಲ್ಲಿ ಯಾವಾಗ ಮಾಡಿದ್ರು ಅಂದ್ರೆ, 2015ರಲ್ಲಿ ಮಾಡಿದ್ರು. ಈ ತರನಾಗಿ ನೀವು ನ್ಯೂಸ್ ಪೇಪರ್ ಓದೋದ್ರಿಂದ ನಿಮ್ಗೆ ಕೆಲವೊಂದಿಷ್ಟು ಡಾಟಾ ಇಲ್ಲೇ ಸಿಕ್ಬಿಡುತ್ತೆ. ಜೊತೆಗೆ ನೋಡ್ರಿ, ಈ ಇದನ್ನ ಲಾಂಚ್ ಮಾಡಿದವರು ಯಾರಪ್ಪ ಅಂದ್ರೆ, ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರು ಇದನ್ನ ಲಾಂಚ್ ಮಾಡಿದ್ರು. ಅದೇ ತರನಾಗಿ ನೆಕ್ಸ್ಟ್ ಏನ್ ಹೇಳ್ತಾರೆ ಅಂದ್ರೆ, ಸೊ ಇದು ಏನೇನ್ ರ್ಯಾಂಕ್ ಮಾಡುತ್ತೆ ಅಂದ್ರೆ ನೋಡ್ರಿ, ಏನೇನ್ ರ್ಯಾಂಕಿಂಗ್ ಅನ್ನ ಕೊಡುತ್ತೆ ಅಂದ್ರೆ, ಕಾಲೇಜಸ್ ಗೆ ರ್ಯಾಂಕಿಂಗ್ ಅನ್ನ ಕೊಡುತ್ತೆ, ಯೂನಿವರ್ಸಿಟೀಸ್ ಗೆ ರ್ಯಾಂಕಿಂಗ್ ಅನ್ನ ಕೊಡುತ್ತೆ, ನೆಕ್ಸ್ಟ್ ಅದಾದ್ಮೇಲೆ ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್ ಗೆ ರ್ಯಾಂಕಿಂಗ್ ಅನ್ನ ಕೊಡುತ್ತೆ. ಸೊ ಓವರ್ ಆಲ್ ಕಂಬೈನ್ ಮಾಡಿ ಕೂಡ ಏನಪ್ಪ ಅಂದ್ರೆ ರ್ಯಾಂಕಿಂಗ್ ಅನ್ನ ಬಿಡ್ತಾರೆ. ಸೊ ನೆಕ್ಸ್ಟ್ ಇದು ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ರ್ಯಾಂಕಿಂಗ್ ಅನ್ನ ಕೊಡುತ್ತೆ ಅಂದ್ರೆ, ನೇಮ್ಲಿ ನೋಡ್ರಿ, ಇಂಜಿನಿಯರಿಂಗ್ ಸಬ್ಜೆಕ್ಟ್ ಅಲ್ಲಿ, ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅಲ್ಲಿ, ಫಾರ್ಮಸಿ ಒಳಗೆ, ಲಾ, ಮೆಡಿಕಲ್, ಆರ್ಕಿಟೆಕ್ಚರ್ ಅಂಡ್ ಡೆಂಟಲ್ ಒಳಗೆ ಏನಪ್ಪ ಅಂದ್ರೆ ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇವ್ರು ಪರ್ಟಿಕ್ಯುಲರ್ಲಿ ರ್ಯಾಂಕ್ ಕೊಡೋದು ಯಾವ್ದಪ್ಪ ಅಂದ್ರೆ, ಇಂಜಿನಿಯರಿಂಗ್ ಇನ್ಸ್ಟಿಟ್ಯೂಟ್ ಮೇಲೆ, ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಮೇಲೆ, ಫಾರ್ಮಸಿ ಇನ್ಸ್ಟಿಟ್ಯೂಟ್ ಲೈಕ್ ಮೆಡಿಕಲ್ ಸೈನ್ಸ್ ಮೇಲೆ, ಆಮೇಲೆ ಲಾ ಮೇಲೆ, ಅದಾದ್ಮೇಲೆ ಮೆಡಿಕಲ್ ಎಜುಕೇಶನ್ ಮೇಲೆ, ಆರ್ಕಿಟೆಕ್ಚರ್ ಮತ್ತೆ ಡೆಂಟಲ್ ಮೇಲೆ ಇವ್ರು ಏನಂದ್ರೆ ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡ್ತಾರೆ. ಹಾಗಾದ್ರೆ ಈ ಸರಿ ರ್ಯಾಂಕಿಂಗ್ ಬಂತಲ್ಲ, ಅದ್ರಲ್ಲಿ ಎಷ್ಟು ಇನ್ಸ್ಟಿಟ್ಯೂಟ್ ಪಾರ್ಟಿಸಿಪೇಟ್ ಮಾಡಿತ್ತಪ್ಪ ಅಂದ್ರೆ, 4786 ಇನ್ಸ್ಟಿಟ್ಯೂಟ್ ಏನ್ ಮಾಡಿದ್ವಪ್ಪ ಅಂದ್ರೆ ಪಾರ್ಟಿಸಿಪೇಷನ್ ಮಾಡಿದ್ವು ಅಂದ್ರೆ ಭಾಗವಹಿಸಿದ್ವು ಅಂತ ಹೇಳಿದ್ರು. ಸೊ ನೋಡ್ರಿ, ಇವರು 5 ಪ್ಯಾರಾಮೀಟರ್ ಮೇಲೆ ಈ ರ್ಯಾಂಕಿಂಗ್ ಅನ್ನ ಕೊಡ್ತಾರೆ. ಫಸ್ಟ್ ಪ್ಯಾರಾಮೀಟರ್ ಏನಪ್ಪಾ ಅಂದ್ರೆ ಟೀಚಿಂಗ್, ಲರ್ನಿಂಗ್ ಅಂಡ್ ರಿಸೋರ್ಸ್, ಅಂದ್ರೆ ಕಲ್ಸೋದು, ಕಲ್ತ್ಕೊಳ್ಳೋದು ಮತ್ತೆ ರಿಸೋರ್ಸ್ ಯಾವ ತರ ಅವೈಲೇಬಿಲಿಟಿ ಇದೆ ಅದನ್ನ ಏನಂತ ಕರೀತಾರೆ ಅಂದ್ರೆ ಇವರು TLR ಅಂತ ಕರೀತಾರೆ. ಇದು ಫಸ್ಟ್. ಸೆಕೆಂಡ್ ಏನಪ್ಪಾ ಅಂದ್ರೆ ರಿಸರ್ಚ್ ಅಂಡ್ ಪ್ರೊಫೆಷನಲ್ ಪ್ರಾಕ್ಟೀಸ್. ಸೊ ನೋಡ್ರಿ, ಸೆಕೆಂಡ್ ಏನಪ್ಪಾ ಅಂದ್ರೆ ರಿಸರ್ಚ್ ಅಂಡ್ ಪ್ರೊಫೆಷನಲ್ ಪ್ರಾಕ್ಟೀಸ್. ಮೂರನೇದೇನಂದ್ರೆ ಗ್ರಾಜುಯೇಷನ್ ಔಟ್ಕಮ್. ನಾಲ್ಕನೇದೇನಂದ್ರೆ ಔಟ್ ರೀಚ್, ಎಷ್ಟು ಜನಕ್ಕೆ ರೀಚ್ ಆಗಿದೆ. ಫಿಫ್ತ್ ಏನಂದ್ರೆ ಯೂನಿವರ್ಸಿಟಿ ಅಂಡ್ ಪೀರ್ ಪರ್ಫೆಕ್ಷನ್, ಅಂದ್ರೆ ಯಾವ ತರನಾಗಿ ಅಲ್ಲಿ ಕೂಡ್ಕೊಂಡು ಕೆಲಸ ಮಾಡ್ತಾರೆ, ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಪೀರ್ ಪರ್ಫೆಕ್ಷನ್ ಅಂತ ಕರಿತೀವಿ. ಸೊ ಅಲ್ಲಿರುವಂತ ಜನ ಯಾವ ತರನಾಗಿ ಕೋಆರ್ಡಿನೇಷನ್ ಇಂದ ಕೆಲಸ ಮಾಡ್ತಾರೆ. ಪೀರ್ ಅಂದ್ರೆ ನಾವು ಏನಂತ ಕರಿಬಹುದಪ್ಪ ಅಂದ್ರೆ, ಈ ಫ್ರೆಂಡ್ಸ್ಗೆ ಮತ್ತೆ ಗೆಳೆಯರಿಗೆ ನಾವೇನಂತ ಕರಿಬಹುದು ಅಂದ್ರೆ
ಪೀರ್ಸ್ ಅಂತ ಕರೀಬಹುದು. ಪೀರ್ಸ್ ಪರ್ಫೆಕ್ಷನ್ ಅಂದ್ರೆ ಯಾವ ತರನಾಗಿ ಅವರು ಕೂಡಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಪೀರ್ ಪರ್ಫೆಕ್ಷನ್ ಅಂತ ಕರೀತಾರೆ. ಸೊ ಈ ಐದು ಡಾಟಾ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಈ ಫ್ರೇಮ್ ವರ್ಕ್ ಅನ್ನ ರಿಲೀಸ್ ಮಾಡ್ತಾರೆ. ಸೊ ನೋಡ್ರಿ, ಈ ಸರಿ ಎಜುಕೇಶನ್ ಮಿನಿಸ್ಟರ್ ಆದಂತ ಧರ್ಮೇಂದ್ರ ಪ್ರಧಾನ್ ಅವರು ಈ ಏನಪ್ಪ ಅಂದ್ರೆ ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡಿದ್ರೆ. ಬಟ್ ನಿಮ್ಗೊಂದು ಡೌಟ್ ಬರ್ಬೋದು, ಯಾಕೆ 2015ರಲ್ಲೇ ನಾವು ಈ ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡಿದ್ವಿ, ಯಾಕೆ 2015ಕ್ಕಿಂತ ಮುಂಚೆ ನಾವು ಈ ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡಲಿಲ್ಲ ಅಂದ್ರೆ. ಸೊ ನೋಡ್ರಿ ಏನಾಗಿತ್ತಪ್ಪ ಅಂದ್ರೆ 2015ರಲ್ಲಿ ಎರಡು ಯೂನಿವರ್ಸಿಟಿ ರ್ಯಾಂಕಿಂಗ್ ಅನ್ನ ರಿಲೀಸ್ ಮಾಡುತ್ತೆ. ಯಾವ್ದಪ್ಪ ಅಂದ್ರೆ ಫಸ್ಟ್ ಯುಎಸ್ ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ ಬರುತ್ತೆ, ಯುಎಸ್ ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ ಬರುತ್ತೆ. ಅದಾದ್ಮೇಲೆ ಸೆಕೆಂಡ್ ಏನಪ್ಪ ಅಂದ್ರೆ ಟೈಮ್ ಹೈಯರ್ ಎಜುಕೇಶನ್ ರ್ಯಾಂಕಿಂಗ್ ಬರುತ್ತೆ. ಸೊ ನೋಡ್ರಿ ಟೈಮ್ ಅವ್ರದ್ದು ಹೈಯರ್ ಎಜುಕೇಶನ್ ರ್ಯಾಂಕಿಂಗ್ ಬರುತ್ತೆ. ಇದರಿಂದ ಏನಾಗತ್ತಪ್ಪ ಅಂದ್ರೆ ಸೊ ನಮ್ಮ ಮಿನಿಸ್ಟ್ರಿ ಕೂಡ ಒಂದು ಐಡಿಯಾ ಬರುತ್ತೆ, ನಾವ್ ಯಾಕೆ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗೆ ರ್ಯಾಂಕಿಂಗ್ ಅನ್ನ ಕೊಡಬಾರ್ದು. ಸೊ ನೋಡ್ರಿ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗೆ ರ್ಯಾಂಕಿಂಗ್ ಕೊಡೋದ್ರಿಂದ ಅಡ್ವಾಂಟೇಜಸ್ ಏನಪ್ಪಾ ಅಂದ್ರೆ, ಸೊ ಫಾರಿನ್ ಸ್ಟೂಡೆಂಟ್ಸ್ ಆಗ್ಲಿ ಯಾರಾದ್ರೂ ಹೊರಗಡೆಯಿಂದ ಬಂದು ಇಲ್ಲಿ ಕಲಿತೀನಿ ಅಂದ್ರೆ ಅವ್ರಿಗೆ ಯಾವ ಇನ್ಸ್ಟಿಟ್ಯೂಟ್ ನ ಚೂಸ್ ಮಾಡ್ಕೋಬಹುದು, ಆಮೇಲೆ ನಮ್ಮ ಎಜುಕೇಶನ್ ಸ್ಟ್ಯಾಂಡರ್ಡ್ ಲೆವೆಲ್ ಏನಿದೆ ಅಂತ ತಿಳ್ಸ್ಕೊಡಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದರಿಂದ ಏನಪ್ಪಾ ಅಂದ್ರೆ ಗ್ಲೋಬಲ್ ಪರ್ಫೆಕ್ಷನ್ ಏನಿದೆ ಎಸ್ಪೆಷಲಿ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ಗೆ ಅದು ಚೇಂಜ್ ಆಗುತ್ತೆ ಅಂತ ಇದನ್ನ ಲಾಂಚ್ ಮಾಡಿದ್ರು. ಸೊ ಇದನ್ನ ಲಾಂಚ್ ಮಾಡಿದ್ ಯಾವಾಗಪ್ಪ ಅಂದ್ರೆ 2015. ಇದ್ರ ಇರುವಂತ ರೀಸನ್ ಏನಪ್ಪಾ ಅಂದ್ರೆ ಈ ಟೈಮ್ಸ್ ಯೂನಿವರ್ಸಿಟಿ ಅವರು ಮತ್ತೆ ಟೈಮ್ಸ್ ವರ್ಲ್ಡ್ ಯೂನಿವರ್ಸಿಟಿ ಅವರು ಅವರೊಂದು ಹೈಯರ್ ಎಜುಕೇಶನ್ ರ್ಯಾಂಕಿಂಗ್ ಬಿಟ್ರು, ಕ್ಯೂಎಸ್ ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ ಬಿಟ್ರು, ಇವೆರಡನ್ನು ನೋಡಿ ನಾವ್ಯಾಕೆ ಭಾರತದಲ್ಲಿ ಇದನ್ನ ಡೆವಲಪ್ ಮಾಡಬಾರ್ದು ಅಂತ ಆಗಿನ ನಮ್ಮ ಎಜುಕೇಶನ್ ಮಿನಿಸ್ಟರ್ ಅವರು ಏನಪ್ಪಾ ಅಂದ್ರೆ ಈ ರ್ಯಾಂಕಿಂಗ್ ಅನ್ನ ರಿಲೀಸ್ ಮಾಡುತ್ತೆ. ಹಾಗಾದ್ರೆ ಹೋದ ವರ್ಷ ಏನಪ್ಪಾ ಅಂದ್ರೆ IIT ಮದ್ರಾಸ್ ಟಾಪ್ ಆಗಿತ್ತು, ಈ ವರ್ಷನೂ ಕೂಡ ಏನಪ್ಪಾ ಅಂದ್ರೆ ಅವರೇ ಅದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದೇನಪ್ಪ ಅಂದ್ರೆ 7th ಎಡಿಷನ್ ರ್ಯಾಂಕಿಂಗ್ ಸಿಸ್ಟಮ್ ಆಗಿದೆ, ಅಂದ್ರೆ 7ನೇ ಸರಿ ಈ ರ್ಯಾಂಕಿಂಗ್ ಅನ್ನ ರಿಲೀಸ್ ಮಾಡಿದ್ದಾರೆ. ಯಾರು ಮಾಡಿದಾರೆ ಅಂದ್ರೆ ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ ವರ್ಕ್ ಅವರು ಈ ರ್ಯಾಂಕಿಂಗ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ನೋಡ್ರಿ ಅದೇ ತರ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ, ಸೊ ನೆಕ್ಸ್ಟ್ ಆರ್ಟಿಕಲ್ ಬಂದು ಜೆಂಡರ್ ಡಿಸ್ಪಾರಿಟಿ ರಿಪೋರ್ಟ್ ಬಗ್ಗೆ, ಜೆಂಡರ್ ಗ್ಯಾಪ್ ರಿಪೋರ್ಟ್ ಬಗ್ಗೆ. ಸೊ ನೋಡ್ರಿ ಇಂಡಿಯನ್ ರ್ಯಾಂಕಿಂಗ್ ಎಷ್ಟು ಬಂದಿದೆಯಪ್ಪ, 135 ಬಂದಿದೆ ಔಟ್ ಆಫ್ 146. ಅಂದ್ರೆ 146 ಕಂಟ್ರಿಗಳಲ್ಲಿ ನಾವೇನಪ್ಪ ಅಂದ್ರೆ 135ನೇ ಕಂಟ್ರಿ ಬಂದಿದ್ದೀವಿ. ಸೊ ಈ ರಿಪೋರ್ಟ್ ಅನ್ನ ಯಾರು ರಿಲೀಸ್ ಮಾಡ್ತಾರೆ ಅಂದ್ರೆ ವರ್ಲ್ಡ್ ಎಕನಾಮಿಕ್ ಫೋರಂ ಅವರು ರಿಪೋರ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಸೊ ಇದೇನಪ್ಪ ಅಂದ್ರೆ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಂತ. ಸೊ ಹಾಗಾದ್ರೆ ಫಸ್ಟ್ ಆಫ್ ಆಲ್ ನಾವೇನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂದ್ರೆ ಈ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಂದ್ರೆ ಏನು ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ತೀವಿ. ಸೊ ನೋಡ್ರಿ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಂದ್ರೆ ಇಂಡೆಕ್ಸ್ ಅಂದ್ರೆ ಏನಪ್ಪಾ ಅಂದ್ರೆ ಈಗ ಒಂದು ಕೆಲಸಕ್ಕೆ ಎಷ್ಟು ಜನ ಪುರುಷರು ಹೋಗ್ತಾರೆ ಅದರಲ್ಲಿ ಎಷ್ಟು ಜನ ಮಹಿಳೆಯರು ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ನೋಡ್ರಿ ಒಂದು ಟೀಚರ್ ಪೋಸ್ಟ್ ಇದೆ ಅನ್ಕೊರಿ, ಟೀಚರ್ ಪೋಸ್ಟ್ ಗೆ ಇಲ್ಲಿ 100 ಜನ ಪುರುಷರು ಕೆಲಸಕ್ಕೆ ಬಂದ್ರೆ ಅದರಲ್ಲಿ ಎಷ್ಟು ಜನ ಹೆಣ್ಮಕ್ಳು ಕೆಲಸಕ್ಕೆ ಬರ್ತಾರೆ, ಅಂದ್ರೆ 100 ಜನ ಬಿಟ್ಟು ಈ 100ಕ್ಕೆ ಎಷ್ಟು ಜನ ಹೆಣ್ಮಕ್ಳು ಕೆಲಸಕ್ಕೆ ಬರ್ತಾರೆ ಅಂತ. ಫಾರ್ ಎಕ್ಸಾಂಪಲ್ ಏನಾದ್ರೂ 60 ಜನ ಕೆಲಸಕ್ಕೆ ಬಂದ್ರೆ ಸೊ 100ಕ್ಕೆ 60 ಜನ ಆಯ್ತು. ಹಾಗಾದ್ರೆ ಜೆಂಡರ್ ಗ್ಯಾಪ್ ಏನಾಯ್ತಪ್ಪ ಅಂದ್ರೆ ಕೇವಲ 60% ಮಾತ್ರ ನಾವು ತುಂಬಿದೀವಿ ಅಂತ. ಅಂದ್ರೆ ಪ್ರತಿ 100 ಜನ ಪುರುಷರಿಗೆ ಎಷ್ಟು ಜನ ಮಹಿಳೆಯರು ಕೆಲಸಕ್ಕೆ ಬರ್ತಿದ್ದಾರೆ ಟೀಚಿಂಗ್ ಪೋಸ್ಟ್ ಅಲ್ಲಿ ಅಂದ್ರೆ ಕೇವಲ 60 ಜನ ಬರ್ತಿರೋದ್ರಿಂದ ನಾವು ಅದನ್ನೇನಂತ ಕರಿತೀವಿ ಅಂದ್ರೆ 60% ಅಂತ ಮಾತ್ರ ಕರಿತೀವಿ. ಸೊ ನೋಡ್ರಿ ನಮ್ಮ ಕಂಟ್ರಿ ನೆಕ್ಸ್ಟ್ ವರ್ಸ್ಟ್ ಪರ್ಫಾರ್ಮರ್ ಎಲ್ಲಾಗಿದೆಯಪ್ಪ ಅಂದ್ರೆ ಹೆಲ್ತ್ ಮತ್ತೆ ಸರ್ವೈವಲ್ ಸಬ್ ಇಂಡೆಕ್ಸ್ ಒಳಗೆ ವರ್ಸ್ಟ್ ಆಗಿದೆ. ಸೊ ನೋಡ್ರಿ ಇವ್ರು ಏನ್ ಮಾಡಿದ್ರು ಅಂದ್ರೆ 4 ಕೀ ಇವೆಂಟ್ಸ್ ಮೇಲೆ ರ್ಯಾಂಕಿಂಗ್ ಅನ್ನು ಕೊಟ್ಟಿದ್ದಾರೆ, ಅದನ್ನ ತಗೊಂಡು ಓವರ್ ಆಲ್ ಕೀ ಇವೆಂಟ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ಏನಪ್ಪ ಅಂದ್ರೆ ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಒಳಗೆ ನಮ್ದು 135ನೇ ರ್ಯಾಂಕ್ ಇದ್ರೆ, ಎಕನಾಮಿಕ್ ಪಾರ್ಟಿಸಿಪೇಷನ್ ಮತ್ತೆ ಅಪಾರ್ಚುನಿಟಿ ಒಳಗೆ ನಮ್ದು 146ರಲ್ಲಿ 143ನೇ ರ್ಯಾಂಕ್ ಇದೆ. ಎಜುಕೇಶನ್ ಅಂಡ್ ಅಟೈನ್ಮೆಂಟ್ ಅಂದ್ರೆ ಹೆಣ್ಮಕ್ಳು ಎಷ್ಟು ಶಿಕ್ಷಣವನ್ನು ಪಡೀತಾರೆ ಅನ್ನೋದ್ರಲ್ಲಿ ನಮ್ದು 107ನೇ ರ್ಯಾಂಕ್ ಇದೆ. ಹೆಲ್ತ್ ಅಂಡ್ ಸರ್ವೈವಲ್ ಒಳಗೆ ನಮ್ದು ವರ್ಸ್ಟ್ 146ನೇ ರ್ಯಾಂಕ್, ಟೋಟಲ್ ಇರೋದೇ 146. ಅದ್ರಲ್ಲಿ ನಾವು ಹೆಲ್ತ್ ಅಂಡ್ ಸರ್ವೈವಲ್ ಒಳಗೆ ಏನಪ್ಪ ಅಂದ್ರೆ ವರ್ಸ್ಟ್ ಪರ್ಫಾರ್ಮರ್ ಅಂದ್ರೆ ನಾವೇ ಲಾಸ್ಟ್ ಅಂತ ಹೇಳ್ಬೋದು. ಪೊಲಿಟಿಕಲ್ ಎಂಪವರ್ಮೆಂಟ್ ಅಲ್ಲಿ ನಮ್ದು ರ್ಯಾಂಕಿಂಗ್ ಚೆನ್ನಾಗಿದೆ, 48ನೇ ರ್ಯಾಂಕಿಂಗ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಇಂಡಿಯಾ ಆಗ್ಲೇ ನಾನಾಗ್ಲೇ ಹೇಳಿದಂಗೆ 135ನೇ ರ್ಯಾಂಕ್ ಪಡ್ಕೊಂಡಿದೆ 146 ದೇಶಗಳಲ್ಲಿ. ಯಾವ್ದಕ್ಕಪ್ಪ ಅಂದ್ರೆ ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಒಳಗೆ 2028 ಇದನ್ನ ಯಾರು ರಿಲೀಸ್ ಮಾಡ್ತಾರೆ ಅಂದ್ರೆ ವರ್ಲ್ಡ್ ಎಕನಾಮಿಕ್ ಫೋರಂ ಅವರು ರಿಲೀಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಇದೇನ್ ಗ್ಲೋಬಲ್ ಜೆಂಡರ್ ಗ್ಯಾಪ್ ರಿಪೋರ್ಟ್ ಬಂದಿದ್ದಲ್ಲ, ಅವ್ರೇನ್ ಹೇಳ್ತಿದಾರಪ್ಪ ಅಂದ್ರೆ ಸೊ ನಮಗೆ ಇಲ್ಲಿಂದ ಏನಪ್ಪ ಅಂದ್ರೆ 132 ವರ್ಷ ಬೇಕು. ಏನ್ ಜೆಂಡರ್ ಪ್ಯಾರಿಟಿ ಇದೆಯಲ್ಲ ಅಂದ್ರೆ ಪುರುಷ ಮತ್ತೆ ಮಹಿಳೆಯರು ಏನ್ ಗ್ಯಾಪ್ ಇದೆಯಲ್ಲ ಅದನ್ನ ಫುಲ್ಫಿಲ್ ಮಾಡಕ್ಕೆ ನಮ್ಗೆ ಇಲ್ಲಿಂದ ಎಷ್ಟು ಬೇಕಪ್ಪ ಅಂದ್ರೆ 132 ವರ್ಷ ಬೇಕು. ಅವಾಗ ಮಾತ್ರ ಏನಪ್ಪ ಅಂದ್ರೆ ಮಹಿಳೆಯರು ಕೂಡ ಸಮಾನಾಗಿ ಕೆಲಸಗಳನ್ನ ಮಾಡಬಹುದು ಮತ್ತೆ ಪಾರ್ಟಿಸಿಪೇಷನ್ ಮಾಡಬಹುದು, ಯಾವುದೇ ತರನಾದ ಅಂತ ಏನಪ್ಪ ಅಂದ್ರೆ ತಾರತಮ್ಯಗಳು ಇರಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದೇನಾಗಿದೆ ಅಂದ್ರೆ ಕಳೆದ ರಿಪೋರ್ಟ್ಗಿಂತ ಜಸ್ಟ್ 4 ವರ್ಷ ಮಾತ್ರ ಕಮ್ಮಿ ಆಗಿದೆ. ಅಂದ್ರೆ 2021ರಲ್ಲಿ ಏನ್ ರಿಪೋರ್ಟ್ ಬಂದಿದ್ದಲ್ಲ ಅದಕ್ಕಿಂತ ಕೇವಲ 4 ವರ್ಷ ಮಾತ್ರ ಕಮ್ಮಿ ಆಗಿದೆ ಅಂತ ಅವರು ಹೇಳ್ತಿದ್ದಾರೆ. ಅದೇ ತರನಾಗಿ ಈಗ ನೋಡ್ರಿ ಜೆಂಡರ್ ಗ್ಯಾಪ್ ಎಷ್ಟು ಕ್ಲೋಸ್ ಆಗಿದೆಯಪ್ಪ ಅಂದ್ರೆ 68.1%. ಅಂದ್ರೆ ಪ್ರತಿ 100 ಪುರುಷರಿಗೆ ಇಲ್ಲಿ 68 ಮಹಿಳೆಯರು ಏನ್ ಮಾಡ್ತಿದ್ದಾರೆ ಅಂದ್ರೆ ಪಾರ್ಟಿಸಿಪೇಷನ್ ಅನ್ನ ಮಾಡ್ತಿದ್ದಾರೆ ಅಥವಾ ಭಾಗವಹಿಸ್ತಿದ್ದಾರೆ ಅಂತ ನಾವು ಹೇಳ್ತಿದ್ದೀವಿ.
ಸೊ ಇದೇನಪ್ಪ ಅಂದ್ರೆ ಕಾಂಪನ್ಸೇಟ್ ಮಾಡಲ್ಲ, ಯಾಕಂದ್ರೆ 2020-21 ಏನು ಟ್ರೆಂಡ್ ಇತ್ತಲ್ಲ, ಎಸ್ಪೆಷಲ್ ಏನಪ್ಪ ಅಂದ್ರೆ ಪ್ಯಾಂಡಮಿಕ್ ಟೈಮ್ ಅಲ್ಲಿ ಅಥವಾ ಲಾಕ್ಡೌನ್ ಟೈಮ್ ಅಲ್ಲಿ ಏನು ಈ ಹೆಣ್ಮಕ್ಳು ಕೆಲಸ ಬಿಡೋದು ಜಾಸ್ತಿ ಆಗಿದೆಲ್ಲ, ಅದನ್ನ ಇದು ಕಾಂಪನ್ಸೇಟ್ ಮಾಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ಪ್ಯಾರಾಗ್ರಾಫ್ ದಲ್ಲಿ ಏನ್ ಕಂಪಾರಿಸನ್ ಮಾಡ್ತಾರೆ ಅಂದ್ರೆ ನಮ್ಮ ದೇಶ ನೇಬರಿಂಗ್ ಕಂಟ್ರಿ ಜೊತೆ ಯಾವ ತರ ರ್ಯಾಂಕಿಂಗ್ ಇದೆ. ಸೊ ನೋಡ್ರಿ, ಗ್ಲೋಬಲ್ ಜೆಂಡರ್ ಗ್ಯಾಪ್ ಅಲ್ಲಿ ಬಾಂಗ್ಲಾದೇಶ 71ನೇ ರ್ಯಾಂಕ್ ಬಂದ್ರೆ, ನೇಪಾಳ 96ನೇ ರ್ಯಾಂಕ್ ಬಂದಿದೆ, ಶ್ರೀಲಂಕಾ 110ನೇ ರ್ಯಾಂಕ್ ಬಂದ್ರೆ, ಮಾಲ್ಡೀವ್ಸ್ 117ನೇ ರ್ಯಾಂಕ್ ಬಂದಿದೆ, ಮತ್ತೆ ಭೂತಾನ್ 124ನೇ ರ್ಯಾಂಕ್ ಬಂದಿದೆ. ಸೊ ನಮ್ದು 135 ಇರೋದಕ್ಕಿಂತ ನಮ್ಗಿಂತ ಏನಪ್ಪ ಅಂದ್ರೆ ಬೆಸ್ಟ್ ಪರ್ಫಾರ್ಮರ್, ನಮ್ ಕಂಪಾರಿಸನ್ ಮಾಡಿದ್ರು ಬೆಟರ್ ಪರ್ಫಾರ್ಮರ್ ಅಂತ ಹೇಳ್ಬೋದು. ಬಾಂಗ್ಲಾದೇಶ 71 ಆದ್ರೆ, ನೇಪಾಳ 96, ಶ್ರೀಲಂಕಾ 110, ಮಾಲ್ಡೀವ್ಸ್ 117, ಭೂತಾನ್ 126. ಸೊ ನಮ್ಗಿಂತ ವರ್ಸ್ಟ್ ಪರ್ಫಾರ್ಮರ್ ಯಾರಿದಾರಪ್ಪ ಅಂದ್ರೆ ಇರಾನ್ ನೋಡ್ರಿ, 143ನೇ ರ್ಯಾಂಕ್ ಇದೆ. ಅಫ್ಘಾನಿಸ್ತಾನ್, ಪಾಕಿಸ್ತಾನ್ 145ನೇ ರ್ಯಾಂಕ್ ಇದೆ, ಅಫ್ಘಾನಿಸ್ತಾನ್ 146ನೇ ರ್ಯಾಂಕ್ ಇದೆ. ಅಂದ್ರೆ ಅಫ್ಘಾನಿಸ್ತಾನ್ ಏನಪ್ಪ ಅಂದ್ರೆ ವರ್ಸ್ಟ್ ಕಂಟ್ರಿ. ಹಾಗಾದ್ರೆ ಬೆಸ್ಟ್ ಕಂಟ್ರಿ ಯಾವ್ದಪ್ಪ ಅಂದ್ರೆ, ಸೊ ನೋಡ್ರಿ, ಐಲ್ಯಾಂಡ್ ಕಂಟ್ರಿ ಏನಪ್ಪ ಅಂದ್ರೆ ಟಾಪ್ ಪರ್ಫಾರ್ಮರ್. ಇದಾದ್ಮೇಲೆ ನೆಕ್ಸ್ಟ್ ಫಿನ್ಲ್ಯಾಂಡ್, ಸ್ವೀಡನ್, ಆಸ್ಟ್ರೇಲಿಯಾ, ಇವೆಲ್ಲ ನಾರ್ವೆ, ಇವೆಲ್ಲ ಏನ್ ಬರ್ತದೆ ಅಂದ್ರೆ ಟಾಪ್ 5 ಕಂಟ್ರೀಸ್ ಬರುತ್ತೆ. ಸೊ ವರ್ಲ್ಡ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಅಲ್ಲಿ ಫಸ್ಟ್ ಕಂಟ್ರಿ ಯಾವ್ದಪ್ಪ ಅಂತಂದ್ರೆ ಐಲ್ಯಾಂಡ್ ಕಂಟ್ರಿ ಏನಿದೆಲ್ಲ ಇದು ಫಸ್ಟ್ ಕಂಟ್ರಿ ಹೇಳ್ಬೋದು. ಇದಾದ್ಮೇಲೆ ನಿಮ್ಗೆ ನಾರ್ವೆ, ಸ್ವೀಡನ್, ಆಮೇಲೆ ಆಸ್ಟ್ರೇಲಿಯಾ ಇವೆಲ್ಲ ಬರ್ತವೆ. ನೆಕ್ಸ್ಟ್ ನೋಡ್ರಿ, ಇನ್ನೇನ್ ಹೇಳ್ತಿದಾರೆ ಅಂದ್ರೆ ನಮ್ದು ಹೋದ ವರ್ಷದ ರ್ಯಾಂಕಿಂಗ್ ಅನ್ನ ತಗೊಂಡ್ರೆ 2021ರಲ್ಲಿ ಇಂಡಿಯಾ ಎಷ್ಟನೇ ರ್ಯಾಂಕ್ ಇತ್ತಪ್ಪ ಅಂದ್ರೆ 140ನೇ ರ್ಯಾಂಕ್ ಇತ್ತು. ಅವಾಗ 156 ದೇಶಗಳು ಪಾರ್ಟಿಸಿಪೇಟ್ ಮಾಡಿದ್ರು, ಈಗ ಎಷ್ಟಿದೆ ಅಂದ್ರೆ 135ನೇ ರ್ಯಾಂಕ್ ಇದೆ. ಪಾರ್ಟಿಸಿಪೇಟ್ ಮಾಡಿದ ದೇಶಗಳು ಎಷ್ಟಪ್ಪ ಅಂದ್ರೆ 146. ಸೊ ನಾವು ಕಂಪಾರಿಸನ್ ಮಾಡ್ಬೇಕಾದ್ರೆ ಜಸ್ಟ್ ನಮ್ ರ್ಯಾಂಕ್ ಕಮ್ಮಿ ಆಗಿದೆ ಅಂತ ನೋಡಬಾರ್ದು, ಎಷ್ಟು ದೇಶಗಳಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಿದೆ ಅಂತ ಕೂಡ ನೋಡ್ಬೇಕಾಗುತ್ತೆ. ಸೊ ನೋಡ್ರಿ, ಈ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಇದೆಲ್ಲ ಇವು ಏನು ಬೆಂಚ್ ಮಾರ್ಕ್ ತಗೊಂಡ್ ಮಾಡ್ತು ಅಂದ್ರೆ, ಏನ್ ಡಾಟಾ ಕಲೆಕ್ಷನ್ ಮಾಡಿ ಇವರು ರ್ಯಾಂಕಿಂಗ್ ಅನ್ನ ಬಿಡ್ತಾರೆ ಅಂದ್ರೆ, ಇವರು 4 ಏರಿಯಾದಲ್ಲಿ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಇನ್ಕ್ಲೂಡ್ ಮಾಡ್ತಾರೆ. ಯಾವ್ಯಾವ 4 ಏರಿಯಾ ಅಂದ್ರೆ, ಎಕನಾಮಿಕಲ್ ಪಾರ್ಟಿಸಿಪೇಷನ್ ಅಂಡ್ ಅಪರ್ಚುನಿಟಿ, ಅಂದ್ರೆ ಆರ್ಥಿಕವಾಗಿ ಭಾಗವಹಿಸುವುದು ಮತ್ತೆ ಅವ್ರಿಗೆ ಅಂತ ಅವಕಾಶಗಳಿದೆ ಯಾರಿಗೆ, ಮಹಿಳೆಯರಿಗೆ. ನೆಕ್ಸ್ಟ್ ಎಜುಕೇಶನಲ್ ಅಟೈನ್ಮೆಂಟ್ ಅಂದ್ರೆ ಅವ್ರಿಗೇನು ಶಿಕ್ಷಣದಲ್ಲಿ ಶಿಕ್ಷಣ ಸಿಗುತ್ತಲ್ಲ ಅದನ್ನ ಏನಂತ ಕರಿತೀವಿ ನಾವು, ಎಜುಕೇಶನಲ್ ಅಟೈನ್ಮೆಂಟ್ ಅಂದ್ರೆ ಅವ್ರಿಗೆ ಎಷ್ಟು ಶಿಕ್ಷಣ ದೊರೆತಿದೆ ಅಥವಾ ದೊರಕಿಸಿಕೊಡುತ್ತಿದೀವಿ, ಅದಕ್ಕೆ ನಾವೇನಂತ ಕರಿತಿದ್ರೆ ಎಜುಕೇಶನಲ್ ಅಟೈನ್ಮೆಂಟ್ ಅಂತ ಕರಿತೀವಿ. ಹೆಲ್ತ್ ಅಂಡ್ ಸರ್ವೈವಲ್, ಸೊ ನೋಡ್ರಿ, ಹೆಲ್ತ್ ಆರೋಗ್ಯ ಮತ್ತೆ ಎಷ್ಟು ಬದುಕುಳಿತಾರೆ, ಅದಾದ್ಮೇಲೆ ಪೊಲಿಟಿಕಲ್ ಎಂಪವರ್ಮೆಂಟ್, ಈ ರಾಜಕೀಯವಾಗಿ ಎಷ್ಟು ನಾವು ಅವ್ರನ್ನ ಅಭಿವೃದ್ಧಿ ಪಡಿಸಿದೀವಿ ಅಥವಾ ಎಂಪವರ್ಮೆಂಟ್ ಮಾಡಿದೀವಿ ಅಂತ ಇರುತ್ತೆ. ಸೊ ಪ್ರತಿಯೊಂದು ಸ್ಕೇಲ್ ಅಲ್ಲಿ ಎಷ್ಟಿರುತ್ತಪ್ಪ ಅಂದ್ರೆ 100 ಇರುತ್ತೆ, ಅದ್ರಲ್ಲಿ ನಮ್ದು ಎಷ್ಟು ನಾವು ಸ್ಕೋರ್ ಮಾಡಿದೀವಿ ಅನ್ನೋದನ್ನ ಅವರು ರಿಲೀಸ್ ಮಾಡ್ತಾರೆ. ಸೊ ನೋಡ್ರಿ, ನಾವು ಎಕನಾಮಿಕ್ ಪಾರ್ಟಿಸಿಪೇಷನ್ ಮತ್ತೆ ಅಪರ್ಚುನಿಟಿ ಒಳಗೆ 143ನೇ ರ್ಯಾಂಕ್ ಇದೀವಿ ಅಂತ ಹೇಳಿದ್ವಿ, ಅಂದ್ರೆ ವರ್ಸ್ಟ್ ಇದೀವಿ. ಇದಕ್ಕಿಂತ ವರ್ಸ್ಟ್ ಯಾವ್ದಪ್ಪ ಅಂದ್ರೆ ಹೆಲ್ತ್ ಅಂಡ್ ಸರ್ವೈವಲ್, ಆರೋಗ್ಯ ಮತ್ತೆ ಉಳಿದುಕೊಳ್ಳುವಿಕೆ ಅಥವಾ ಉಳಿಯೋದೇನಿದೆಯಲ್ಲ, ಇದರಲ್ಲಿ ಏನಪ್ಪ ಅಂದ್ರೆ ನಾವು 146ನೇ ರ್ಯಾಂಕ್ ಇದೀವಿ, ನಾವೇ ವರ್ಸ್ಟ್ ಪರ್ಫಾರ್ಮರ್ ಅಂತ ಹೇಳಬಹುದು. ಓವರ್ ಆಲ್ ರ್ಯಾಂಕಿಂಗ್ ನಮ್ದು 135 ಈ ಕೀ ಇಂಡೆಕ್ಸ್ ಅಲ್ಲಿ ಈ ತರ ಇದೆ. ಬಟ್ ನಮ್ದು ಬೆಸ್ಟ್ ಪರ್ಫಾರ್ಮೆನ್ಸ್ ಯಾವ್ದ್ರೊಳಗೆ ಇದೆ ಅಂದ್ರೆ, ಈ ರಾಜಕೀಯವಾಗಿ ಭಾಗವಹಿಸೋದಕ್ಕೆ ನಾವು ಹೆಚ್ಚಿನ ಪ್ರೋತ್ಸಾಹವನ್ನ ಕೊಡ್ತೀವಿ. ಸೊ ನೋಡ್ರಿ, ಫಾರ್ ಎಕ್ಸಾಂಪಲ್ ಯಾವ ತರಪ್ಪ ಅಂದ್ರೆ, ಇತ್ತೀಚೆಗೆ ರಿಸರ್ವೇಶನ್ ಬಂದ್ಮೇಲೆ ಏನಾಗಿದೆ ಅಂದ್ರೆ, ಒಂದು ಸೀಟ್ ಅಲ್ಲಿ ಮಹಿಳೆಯರಿಗೆ ಮೀಸಲಾಗ್ತಿದ್ರೆ ಆ ಸೀಟ್ ಅನ್ನ ಏನ್ ಮಾಡ್ತಾರೆ ಅಂದ್ರೆ, ಪುರುಷರು ಅವರ ಸಂಬಂಧಿಕರಿಗಾಲಿ ಅಥವಾ ಅವ್ರ ಮನೆ ಹೆಣ್ಮಕ್ಳಿಗೆ ಅದನ್ನ ಬಿಟ್ಕೊಟ್ಟು ಪರೋಕ್ಷವಾಗಿ ಅವರ ಆಡಳಿತವನ್ನ ನಡೆಸ್ತಾರೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ನೀವು ಯಾರಾದ್ರೂ ರೀಸೆಂಟ್ ಆಗಿ ರಿಲೀಸ್ ಆಗಿರುವಂತಹ ಪಂಚಾಯತ್ ವೆಬ್ ಸೀರೀಸ್ ಅಲ್ಲಿ ನೋಡಿದ್ರೆ, ಅದರಲ್ಲೂ ಕೂಡ ಏನಪ್ಪಾ ಅಂದ್ರೆ ಇದೇ ತರನಾದ ಅಂತ ಇದಿರುತ್ತೆ. ಅಲ್ಲಿರುವಂತ ಪಂಚಾಯತ್ ಹೆಡ್ ಯಾರಿರ್ತಾರೆ, ಮಹಿಳೆ ಇರ್ತಾರೆ. ಬಟ್ ಆಡಳಿತ ಯಾರು ನಡೆಸಿರ್ತಾರೆ ಅಂದ್ರೆ, ಪುರುಷರು ನಡೆಸಿರ್ತಾರೆ. ಸೊ ನಾವೇನಪ್ಪ ಅಂದ್ರೆ ಪರೋಕ್ಷವಾಗಿ ಅವರಿಗೆ ಎಂಪವರ್ಮೆಂಟ್ ಮಾಡ್ತಿದೀವಿ ಅಂತ ಹೇಳ್ಬೋದಾಗಿದೆ. ಸೊ ನಮ್ದು ಓವರ್ ಆಲ್ ಸ್ಕೋರ್ ನೋಡಿದ್ರೆ ಎಷ್ಟಿದೆಯಪ್ಪ ಅಂದ್ರೆ 0.629 ನಮ್ದು ಓವರ್ ಆಲ್ ಸ್ಕೋರ್ ಇದೆ. ನಮ್ದು ಇದೇ 16 ವರ್ಷದಲ್ಲಿ ಇದೇನಪ್ಪ ಅಂದ್ರೆ 7th ಹೈಯೆಸ್ಟ್ ಸ್ಕೋರ್ ಅಂತ. ಸೊ ನೋಡ್ರಿ, ಕಳೆದ 16 ವರ್ಷದಿಂದ ಏನ್ ರಿಪೋರ್ಟ್ ರಿಲೀಸ್ ಆಗ್ತಿದೆ ಅದರಲ್ಲಿ ಇದು 7ನೇ ಅತಿ ದೊಡ್ಡ ಸ್ಕೋರ್ ಅಂತ ಹೇಳ್ಬೋದು. ಹಾಗಾದ್ರೆ ರಿಪೋರ್ಟ್ ಅನ್ನ ಯಾವಾಗ ರಿಲೀಸ್ ಮಾಡಿದ್ರು ಅಂದ್ರೆ, ಸೊ ನೋಡ್ರಿ, 2022ರಲ್ಲಿ ನೀವು 16 ಕಳೆದ್ರೆ ನಿಮ್ಗೆ 2006 ಬರುತ್ತೆ. ಸೊ 2006 ಇಂದ ಏನಪ್ಪ ಅಂದ್ರೆ ವರ್ಲ್ಡ್ ಎಕನಾಮಿಕ್ ಫೋರಂ ಅವರು ನಿಮಗೆ ಈ ಜೆಂಡರ್ ಗ್ಯಾಪ್ ರಿಪೋರ್ಟ್ ಅನ್ನ ರಿಲೀಸ್ ಮಾಡ್ತಿದ್ದಾರೆ. ಸೊ ಎಕ್ಸಾಮಿನೇಷನ್ ಅಲ್ಲಿ ನಿಮ್ಗೆ ಕೇಳ್ತಾರೆ, ಫಸ್ಟ್ ರ್ಯಾಂಕ್ ಫಸ್ಟ್ ಟೈಮ್ ಯಾವಾಗ ರಿಲೀಸ್ ಮಾಡಿದ್ರು ಅಂದ್ರೆ 2006 ರಿಲೀಸ್ ಮಾಡಿದ್ರು. ಸೊ ಲೇಟೆಸ್ಟ್ ಎಷ್ಟು ಇದಪ್ಪ ಅಂದ್ರೆ 16th ಎಡಿಷನ್ ಅಂತ ಹೇಳ್ಬೋದು. ಈ ತರ ನೀವು ನ್ಯೂಸ್ ಪೇಪರ್ ನ ಅನಲೈಸ್ ಮಾಡಿ ಓದೋದ್ರಿಂದ ಏನಪ್ಪ ಅಂದ್ರೆ, ಥಿಂಗ್ಸ್ ಅನ್ನು ಕೂಡ ಬೇಗ ನೆನ್ಪಿಟ್ಕೋಬಹುದು, ಮತ್ತೆ ಜಾಸ್ತಿ ನಿಮ್ಗೆ ಸ್ಟ್ರೆಸ್ ಹಾಕಿ ಮತ್ತೆ ಗೂಗಲ್ ಮಾಡುವಂತ ಅವಶ್ಯಕತೆ ಕೂಡ ಇರಲ್ಲ. ಇದಾದ್ಮೇಲೆ ನೋಡ್ರಿ, ಇಂಡಿಯಾ ಏನ್ ಪಿಕ್ ಔಟ್ ಆಗಿದೆಲ್ಲ 2021ರಿಂದ, ಅದ್ರಲ್ಲಿ ಕೂಡ ಏನಪ್ಪಾ ಅಂದ್ರೆ ಎಕನಾಮಿಕ್ ಪಾರ್ಟಿಸಿಪೇಷನ್ ಇನ್ನು ವರ್ಸ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ಲಾಕ್ಡೌನ್ ಅಲ್ಲಿ ನಮ್ಮ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ಎಷ್ಟು ಕಮ್ಮಿ ಆಯ್ತಂದ್ರೆ, ಪುರುಷರಲ್ಲಿ 9.5% ಕಮ್ಮಿ ಆದ್ರೆ ಮಹಿಳೆಯರಲ್ಲಿ 3% ಕಮ್ಮಿ ಆಗಿದೆ ಅಂತ ರಿಪೋರ್ಟ್ ಹೇಳ್ತಿದೆ. ಸೊ ನೋಡ್ರಿ, ಈ ರಿಪೋರ್ಟ್ ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ, ಈ ಇಂಡೆಕ್ಸ್ ಅಲ್ಲಿ ನಿಮ್ಗೆ ಫಸ್ಟ್ ಆಫ್ ಆಲ್ ಏನ್ ಕೇಳ್ತಾರೆ ಅಂದ್ರೆ, ಬೆಸ್ಟ್ ಪರ್ಫಾರ್ಮರ್ ಯಾರು, ವರ್ಸ್ಟ್ ಪರ್ಫಾರ್ಮರ್ ಯಾರು ಅಂತ ಕೇಳ್ತಾರೆ.
ಅದಾದ್ಮೇಲೆ ಇಂಡಿಯಾ ರ್ಯಾಂಕಿಂಗ್ ಕೇಳ್ತಾರೆ, ಯಾವ್ಯಾವ ಕೀ ಪ್ಯಾರಾಮೀಟರ್ ಮೇಲೆ ಇದನ್ನ ಡಿಸೈಡ್ ಮಾಡ್ತಾರೆ ಅಂತ ಕೇಳ್ತಾರೆ, ಜೊತೆಗೆ ಇದನ್ನ ಯಾರು ರಿಲೀಸ್ ಮಾಡ್ತಾರೆ ಅಂತ ಕೇಳ್ತಾರೆ, ಫಸ್ಟ್ ಯಾವಾಗ ಬಂತು ಅಂತಾನು ಕೂಡ ಕೇಳ್ತಾರೆ. ಸೊ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ, ನೋಡ್ರಿ ನೆಕ್ಸ್ಟ್ ಆರ್ಟಿಕಲ್ ಬಂದು ಇರಾನ್ ಅಂಡ್ ಬೆಲಾರಸ್ ಟು ಬಿ ದ ನ್ಯೂವೆಸ್ಟ್ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಮೆಂಬರ್. ಸೊ ನಿಮಗೆ ಗೊತ್ತು ಇರಾನ್ ಎಲ್ಲಿದೆ ಅಂದ್ರೆ ವೆಸ್ಟ್ ಏಷ್ಯಾದಲ್ಲಿ ಇದೆ ಅಂತ. ಸೊ ಈ ಬೆಲಾರಸ್ ಎಲ್ಲಿ ಬರುತ್ತಪ್ಪ ಅಂದ್ರೆ, ಸೊ ನೋಡ್ರಿ ಬೆಲಾರಸ್ ಉಕ್ರೇನ್ ಮೇಲ್ಗಡೆ, ಉಕ್ರೇನ್ ಏನಿಗೆ ಕಾನ್ಫ್ಲಿಕ್ಟ್ ಆಗ್ತಿಲ್ಲ ಅದ್ರ ಮೇಲ್ಗಡೆ ಮತ್ತೆ ರಷ್ಯಾ ಪಕ್ಕ ಬರುತ್ತೆ. ಸೊ ಇದೇನಪ್ಪ ಅಂದ್ರೆ ಬೆಲಾರಸ್ ಸ್ಟೇಟ್ ಇರೋದಂದ್ರೆ ಉಕ್ರೇನ್ ಮೇಲ್ಗಡೆ ಮತ್ತೆ ರಷ್ಯಾ ಪಕ್ಕ ಇರುವಂತ ರಾಜ್ಯ ಯಾವ್ದಂದ್ರೆ ಬೆಲಾರಸ್. ಸೊ ನೋಡ್ರಿ ಈಗ ಏನ್ ಮಾಡ್ತಿದಾರೆ ಅಂದ್ರೆ ಅಪ್ಕಮಿಂಗ್ ಇವೆಂಟ್ ಏನಾಗ್ತಿದೆ ಅಲ್ಲ ಅದ್ರೊಳಗೆ ಏನ್ ಮಾಡ್ತಾರೆ ಅಂದ್ರೆ ಇರಾನ್ ಮತ್ತೆ ಬೆಲಾರಸ್ ಏನ್ ಮಾಡ್ತಾರೆ ಅಂದ್ರೆ ಜಾಯಿನ್ ಮಾಡ್ಕೋತಾರೆ. ಯಾವ್ದಕ್ಕಂದ್ರೆ ಚೈನಾದ ಸ್ಟಾರ್ಟ್ ಮಾಡುವಂತ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಗೆ. ಸೊ ಹಾಗಾದ್ರೆ ನಾವ್ ಇಲ್ಲಿ ಏನ್ ಡಿಸ್ಕಸ್ ಮಾಡೋಣ ಅಂದ್ರೆ, ಈ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಇಲ್ಲ ಇದು ಯಾವಾಗ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ, ನೋಡ್ರಿ ಇದು 2001 ಸ್ಟಾರ್ಟ್ ಆಗುತ್ತೆ. 2002 ಏನಪ್ಪ ಅಂದ್ರೆ ಇದ್ರ ಕ್ಯಾರೆಕ್ಟರ್ ಚಾರ್ಟರ್ ಸೈನ್ ಮಾಡ್ತಾರೆ ಅಂದ್ರೆ ಸನ್ನದ್ದನ್ನ ಸೈನ್ ಮಾಡ್ತಾರೆ. 2003 ಇದೇನ್ ಮಾಡುತ್ತಪ್ಪ ಅಂದ್ರೆ ಫಂಕ್ಷನಿಂಗ್ ಮಾಡುತ್ತೆ. ಹಾಗಾದ್ರೆ ಇಂಡಿಯಾ ಇದಕ್ಕೆ ಯಾವಾಗ ಜಾಯಿನ್ ಆಯ್ತಂದ್ರೆ, ಭಾರತ ನೋಡ್ರಿ ಇಂಡಿಯಾ ಮತ್ತೆ ಪಾಕಿಸ್ತಾನ ಏನಪ್ಪಾ ಅಂದ್ರೆ 2017 ಈ ಗ್ರೂಪಿಂಗ್ ಗೆ ಜಾಯಿನ್ ಆದ್ವಿ. ಏನ್ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಇದೆಯಲ್ಲ ಅದಕ್ಕೆ 2017 ಇಂಡಿಯಾ ಮತ್ತೆ ಪಾಕಿಸ್ತಾನ ಜಾಯಿನ್ ಆದ್ವಿ. ಹಾಗಾದ್ರೆ ಫೌಂಡಿಂಗ್ ಮೆಂಬರ್ ಯಾರ್ಯಾರಿದ್ರು ಅಂದ್ರೆ, ಸೊ ನೋಡ್ರಿ ಫೌಂಡಿಂಗ್ ಮೇಯರ್ ಯಾರ್ಯಾರಿದ್ರಪ್ಪ ಅಂದ್ರೆ ಚೈನಾ, ರಷ್ಯಾ, ಕಜಕಿಸ್ತಾನ್, ಕಿರ್ಗಿಸ್ತಾನ್, ಉಜ್ಬೇಕಿಸ್ತಾನ್ ಮತ್ತೆ ತಜಿಕಿಸ್ತಾನ್ ಇದೆಯಲ್ಲ, ಇವ್ ಆರು ದೇಶಗಳು ಸೇರಿ ಏನಪ್ಪಾ ಅಂದ್ರೆ ಇದನ್ನ ಹುಟ್ಟಾಕಿದ್ರು. ಇದನ್ನ ಹುಟ್ಟಾಕ ಕಾರಣ ಏನಪ್ಪಾ ಅಂದ್ರೆ, ಸೊ ಯುರೋಪು ಮತ್ತೆ ರಷ್ಯಾ, ಯುರೋಪು ಮತ್ತೆ ಏಷ್ಯಾ ಕೂಡಿ ಕೆಲಸ ಮಾಡೋದಕ್ಕೋಸ್ಕರ ಸ್ಟಾರ್ಟ್ ಆದಂತ ಗ್ರೂಪ್ ಯಾವ್ದಪ್ಪ ಅಂದ್ರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತ ಹೇಳ್ಬೋದು. ಸೊ ನೋಡ್ರಿ ಇದು ಇಂಟರ್ನ್ಯಾಷನಲ್ ಇಂಟರ್ ಗವರ್ಮೆಂಟಲ್ ಪರ್ಮನೆಂಟ್ ಬಾಡಿ. ಸೊ ಇದೇನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಇಂಟರ್ ಗವರ್ಮೆಂಟಲ್ ಅಂತರ್ ರಾಜ್ಯಗಳ ಒಂದು ಕಾಯಂ ಬಾಡಿ ಅಂತ ಹೇಳ್ಬೋದು, ಕಾಯಂ ಅಂಗ ಅಂತ ಹೇಳ್ಬೋದಾಗಿದೆ. ಸೊ ಅಂತಾರಾಷ್ಟ್ರೀಯ ಅಂತರ್ ರಾಜ್ಯಗಳ ಕಾಯಂ ಅಂಗ ಇದು ಯಾವ್ದಪ್ಪ ಅಂದ್ರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತ ಹೇಳ್ಬೋದು. ಹಾಗಾದ್ರೆ ಇದರ ಮುಖ್ಯ ಉದ್ದೇಶ ಏನು, ಇದನ್ನ ಯಾಕೆ ಎಸ್ಟಾಬ್ಲಿಷ್ ಮಾಡಿದ್ರು ಅಂದ್ರೆ ನೋಡ್ರಿ, ಸೊ ಇದಕ್ಕೆ ಆಬ್ಜೆಕ್ಟಿವ್ಸ್ ಇದೆ. ಏನ್ ಮಾಡೋದಪ್ಪ ಅಂದ್ರೆ ಈ ಮ್ಯೂಚುವಲ್ ಟ್ರಸ್ಟ್ ಇರುತ್ತಲ್ಲ, ಪರಸ್ಪರರ ನಂಬಿಕೆ, ಅದನ್ನ ಜಾಸ್ತಿ ಮಾಡೋದು. ಮತ್ತೆ ಸ್ಪೆಷಲಿ ಎಲ್ಲಪ್ಪ ಅಂದ್ರೆ ನೇಬರ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ಪರಸ್ಪರರ ನಂಬಿಕೆನ ಜಾಸ್ತಿ ಮಾಡ್ಕೊಳ್ಳೋದು. ಜೊತೆಗೆ ಏನ್ ಮಾಡೋದಪ್ಪ ಅಂದ್ರೆ ಪರಸ್ಪರರಲ್ಲಿ ಏನ್ ಮಾಡೋದಂದ್ರೆ ಕೋಆಪರೇಷನ್ ಜಾಸ್ತಿ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ ನೋಡ್ರಿ, ಯಾವ್ಯಾವ್ದ್ರಲ್ಲಿ ನಮ್ಮ ಕೋಆಪರೇಷನ್ ಜಾಸ್ತಿ ಮಾಡೋದಂದ್ರೆ ಈ ಪೊಲಿಟಿಕ್ಸ್ ಅಲ್ಲಿ ಜಾಸ್ತಿ ಮಾಡೋದು, ಆಮೇಲೆ ರಿಸರ್ಚ್ ಅಲ್ಲಿ ಜಾಸ್ತಿ ಮಾಡೋದು, ಅದಾದ್ಮೇಲೆ ನೋಡ್ರಿ ಟ್ರೇಡ್ ನಮ್ದೇನ್ ವ್ಯಾಪಾರ ಇದೆಯಲ್ಲ ಅದ್ರೊಳಗೆ ಜಾಸ್ತಿ ಮಾಡ್ಕೊಳ್ಳೋದು, ಆಮೇಲೆ ಎಕನಾಮಿಕ್ಸ್ ಆರ್ಥಿಕತೆ ಒಳಗೆ ಏನಪ್ಪ ಅಂದ್ರೆ ಇದನ್ನ ಜಾಸ್ತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡೋದು ಅಂದ್ರೆ ಈ ಎನರ್ಜಿ ಸೆಕ್ಟರ್ ಇರ್ಬೋದು, ಟೂರಿಸಂ ಸೆಕ್ಟರ್ ಇರ್ಬೋದು, ಮತ್ತೆ ಎಜುಕೇಶನ್ ಸೆಕ್ಟರ್ ಇರ್ಬೋದು, ಅಂದ್ರೆ ಶಿಕ್ಷಣ ಇರ್ಬೋದು, ಶಿಕ್ಷಣ ಪ್ರವಾಸೋದ್ಯಮ ಮತ್ತು ಎನರ್ಜಿ ಸೆಕ್ಟರ್ ಏನಿದೆಯಲ್ಲ ಇಂಧನ, ಇದ್ರೊಳಗೆ ಏನ್ ಮಾಡೋದಪ್ಪ ಅಂದ್ರೆ ಒಬ್ರಿಗೊಬ್ರು ಎನ್ಹಾನ್ಸ್ಮೆಂಟ್ ಅನ್ನ ಮಾಡ್ಕೊಳ್ಳೋದು. ಇದ್ರ ಜೊತೆಗೆ ನೋಡ್ರಿ ಎನ್ವೈರನ್ಮೆಂಟ್ ಪ್ರೊಟೆಕ್ಷನ್ ಕೂಡ ಮಾಡೋದು, ಅಂದ್ರೆ ಇದೇನ್ ವಾತಾವರಣ ಇದೆಯಲ್ಲ ಅದನ್ನ ಕೂಡ ಏನಪ್ಪ ಅಂದ್ರೆ ಪ್ರೊಟೆಕ್ಟ್ ಅನ್ನ ಮಾಡೋದು. ಜೊತೆಗೆ ಏನಪ್ಪ ಅಂದ್ರೆ ಆ ಕಂಪ್ಲೀಟ್ ಸ್ಥಳದಲ್ಲಿ ಅಂದ್ರೆ ಯಾವ್ಯಾವ ದೇಶಗಳು ಇದೆಯಲ್ಲ ಅದ್ರ ಮಧ್ಯೆ ಏನಪ್ಪ ಅಂದ್ರೆ ಪೀಸ್ ಅಂಡ್ ಸ್ಟೆಬಿಲಿಟಿನ ಆರ್ಗನೈಸೇಷನ್ ಮಾಡೋದು. ಅಂದ್ರೆ ಯಾವ್ದೇ ತರನ ಅಂತ ಅಲ್ಲಿ ಏನಪ್ಪಾ ಅಂದ್ರೆ ಪರಸ್ಪರರಲ್ಲಿ ನಂಬಿಕೆ ಕಳ್ಕೊಂಡು ಯಾವ್ದೇ ತರನ ಅಂತ ಅಪನಂಬಿಕೆ ಬಂದು ದಾಳಿಗಳನ್ನ ಮಾಡಬಾರ್ದು. ಹಾಗಾಗಿ ಆ ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಪೀಸ್ ಅಂದ್ರೆ ಶಾಂತಿ ಮತ್ತೆ ಸುಭದ್ರತೆಯನ್ನ ಕಾಪಾಡೋದು. ಸೊ ಇದು ಏನಪ್ಪಾ ಅಂದ್ರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಮುಖ್ಯ ಉದ್ದೇಶಗಳು. ಸೊ ಬಟ್ ನೋಡ್ರಿ ಇಂಡಿಯಾ ಮತ್ತೆ ಚೈನಾ ಇದ್ರ ಪಾರ್ಟ್ ಆಗಿದ್ರು ಕೂಡ ಏನಪ್ಪಾ ಅಂದ್ರೆ ಅವಾಗ ಎರಡೂ ದೇಶಗಳು ಮತ್ತೆ ಸ್ಟ್ಯಾಂಡ್ ಅಪ್ ಆಗ್ತಾನೆ ಇರುತ್ತೆ. ಇದೇನು ಶಾಂತಿ ಮತ್ತೆ ಸುಭದ್ರತೆ ಇದೆಯಲ್ಲ ಇದು ಫಾಲೋ ಆಗಲ್ಲ, ಎಸ್ಪೆಷಲಿ ಏನಪ್ಪಾ ಅಂದ್ರೆ ಭಾರತ ಮತ್ತೆ ಚೈನಾದ ಮಧ್ಯೆ ಅಂತ ಹೇಳ್ಬೋದಾಗಿದೆ. ಇದ್ರ ಜೊತೆಗೆ ನೋಡ್ರಿ ನಾವು ನಿನ್ನೆ ಒಂದು ಆರ್ಟಿಕಲ್ ಡಿಸ್ಕಸ್ ಮಾಡಿದ್ವಿ, ಅದರಲ್ಲಿ ಏನಪ್ಪಾ ಅಂದ್ರೆ US ಮತ್ತೆ ಇಸ್ರೇಲ್ ಸೇರಿ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ರು. ಸೊ ಈ ಅಗ್ರಿಮೆಂಟ್ ಪ್ರಕಾರ ಏನಪ್ಪಾ ಅಂದ್ರೆ ಇರಾನಿಗೆ ಯಾವುದೇ ತರನ ಅಂತ ನ್ಯೂಕ್ಲಿಯರ್ ಸಪ್ಲಿಮೆಂಟ್ ಸಿಗಬಾರ್ದು ಅಂತ. ಬಟ್ ನೀವು ನೋಡ್ರಿ SCO ಒಳಗೆ ಆಲ್ಮೋಸ್ಟ್ 3-4 ಮೆಂಬರ್ಸ್ ಏನಪ್ಪಾ ಅಂದ್ರೆ ಮಿನಿಮಮ್ 4 ಮೆಂಬರ್ಸ್ ಏನಪ್ಪಾ ಅಂದ್ರೆ ಈ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಹೊಂದಿದ್ದಾರೆ. ಯಾರಂದ್ರೆ ಇಂಡಿಯಾ, ಪಾಕಿಸ್ತಾನ್, ಚೈನಾ ಮತ್ತೆ ರಷ್ಯಾ ಅಂತ ಹೇಳ್ಬೋದು. ಸೊ ಈಗ ಇರಾನ್ ಅನ್ನ ಈ ಗ್ರೂಪಿಗೆ ಸೇರಿಸ್ಕೊಳ್ಳೋದ್ರಿಂದ ವೆಸ್ಟ್ ಅಥವಾ US ಲೆಡ್ ಆರ್ಗನೈಸೇಷನ್ ಏನ್ ಮಾಡುತ್ತೆ ಮತ್ತೆ ಭಾರತಕ್ಕೆ ಇದು ಯಾವ ತರ ಎಫೆಕ್ಟ್ ಕೊಡುತ್ತೆ, ಯಾಕಂದ್ರೆ ಭಾರತ ಕೂಡ ಆಕ್ಟಿವ್ ಪಾರ್ಟಿಸಿಪೇಟ್ ಆಗಿರೋದ್ರಿಂದ ಸೊ ನಮಗೆ ಯಾವ ತರ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾವೇನಂದ್ರೆ ಕಮಿಂಗ್ ಡೇಸ್ ಅಲ್ಲಿ ನೋಡ್ಬೇಕು. ಯಾಕಂದ್ರೆ ಆಲ್ರೆಡಿ ಏನಪ್ಪಾ ಅಂದ್ರೆ ಇರಾನ್ ಜೊತೆಗೆ ನಮ್ಮ ಏನ್ ವ್ಯಾಪಾರ ವಹಿವಾಟು ಇತ್ತಲ್ಲ, ಈ US ಅವರು ನಮ್ಮ ಮೇಲೆ ನಿರ್ಬಂಧ, ಅದ್ರ ಮೇಲೆ ನಿರ್ಬಂಧ ಹೇರಿದ್ಮೇಲೆ ಡಾಲರ್ ಮೂಲಕ ನೀವು ಏನಪ್ಪಾ ಅಂದ್ರೆ ವ್ಯವಹಾರ ಮಾಡಲ್ಲ ಅಂತ ಹೇಳಿದ್ಮೇಲೆ ನಮ್ಮ ಸೆಕೆಂಡ್ ಲಾರ್ಜೆಸ್ಟ್ ಇದ್ರು ಅಂದ್ರೆ
ನಾವೇನ್ ಆಯಿಲ್ ಅನ್ನ ಆಮದು ಮಾಡ್ಕೋತೀವಲ್ಲ ಅವ್ರ ಕಡೆಯಿಂದ ಎರಡನೇ ಅತಿ ದೊಡ್ಡ ಆಮದುದಾರ ಇದ್ರು ಅದು ಕಮ್ಮಿ ಮಾಡಿ ಈಗ ಮಿನಿಮಲಿಗೆ ಬಂದಿದೆ. ಬಟ್ ಇನ್ ಕಮಿಂಗ್ ಡೇಸ್ ಅಲ್ಲಿ ನೋಡ್ಬೇಕು ಯುಎಸ್ ನ ಆಕ್ಷನ್ ಮೇಲೆ ನಮ್ಮ ಭಾರತದ ಯುಎಸ್ ನ ಆಕ್ಷನ್ ನಮ್ಮ ಭಾರತದ ಮೇಲೆ ಯಾವ ತರ ಪ್ರಭಾವ ಬೀರುತ್ತೆ ಅಂತ ನೋಡ್ಬೋದಾಗಿದೆ ನೋಡ್ಬೇಕಾಗಿದೆ. ಯಾಕಂದ್ರೆ ಆಲ್ರೆಡಿ ನಿಮಗೆ ಗೊತ್ತು ಅವರು ಇರಾನ್ಗೆ ಯಾವುದೇ ತರನ ಅಂತ ನ್ಯೂಕ್ಲಿಯರ್ ವೆಪನ್ಸ್ ಸಿಗದರ ಹಂಗ ನೋಡ್ತಿದ್ದಾರೆ. ಬಟ್ ಇಲ್ಲಿ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸೇರೋದ್ರಿಂದ ಅವ್ರಿಗೆ ಏನಪ್ಪಾ ಅಂದ್ರೆ ರಷ್ಯಾ ಅಥವಾ ಚೈನಾದವರು ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ಪ್ರೊವೈಡ್ ಮಾಡಬಹುದಾಗಿದೆ. ನೋಡ್ರಿ ಅದೇ ತರ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ ನೆಕ್ಸ್ಟ್ ಆರ್ಟಿಕಲ್ ಇದು ಮಂಕಿ ಫಾಕ್ಸ್ ಮೇಲಿದೆ. ಮಂಕಿ ಫಾಕ್ಸ್ ಯಾವ ತರ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡ್ರಿ ಇಂಡಿಯಾದಲ್ಲಿ ಫಸ್ಟ್ ಮಂಕಿ ಫಾಕ್ಸ್ ಎಲ್ಲಿ ಬಂದಿದೆಯಪ್ಪ ಅಂದ್ರೆ ಕೇರಳದಲ್ಲಿ ಬಂದಿದೆ. ಯಾವ ತರನಾಗಿ ನಾವು ಆಕ್ಷನ್ಸ್ ತಗೋಬೇಕು ಮತ್ತೆ ಏನ್ ತಗೊಂಡ್ರೆ ಇದು ಕಂಟ್ರೋಲ್ ಆಗುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಫಸ್ಟ್ ನೋಡ್ರಿ ಮಂಕಿ ಫಾಕ್ಸ್ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಬಗ್ಗೆ ಸ್ಟಡಿ ಮಾಡೋಣ. ಇನ್ವೇಷನ್ ಪೀರಿಯಡ್ ಅಂದ್ರೆ ಸೊ ನೋಡ್ರಿ ಒಂದು ವೈರಸ್ ನಮ್ಮ ದೇಹಕ್ಕೆ ಬಂದು ಅದು ರೋಗ ತೋರಿಸುವಂತ ಟೈಮ್ ಅಥವಾ ಡಿಸೀಸ್ ಕಾಣುವಂತ ಟೈಮಿಂಗ್ ನಾವೇನಂತ ಕರಿತೀವಿ ಅಂದ್ರೆ ಇನ್ವೇಸಿವ್ ಪೀರಿಯಡ್ ಅಂತ ಕರಿತೀವಿ. ಇದೇನಪ್ಪ ಅಂದ್ರೆ ಇದು ಜೀರೋ ಇಂದ ಫೈವ್ ಡೇಸ್ ಅಂದ್ರೆ ಐದು ದಿನದವರೆಗೆ ಏನಪ್ಪಾ ಅಂದ್ರೆ ಆ ರೋಗ ಲಕ್ಷಣಗಳು ಕಾಣಬಹುದು ಅಂತ ಹೇಳ್ತಿದ್ದಾರೆ. ಸೊ ಇದು ಬಂದ್ರೆ ನಮ್ಗೆ ಏನ್ ಬರುತ್ತೆ ಅಂದ್ರೆ ಫಸ್ಟ್ ಜ್ವರ ಬರುತ್ತೆ, ಜೊತೆಗೆ ಇಂಟೆನ್ಸ್ ಹೆಡ್ಡೆಕ್. ಹೆಡ್ಡೆಕ್ ಅಂದ್ರೆ ನಿಮ್ಗೆ ತಲೆನೋವು ಬರುತ್ತೆ, ಅದಾದ್ಮೇಲೆ ಲಿಂಬ್ಸ್ ಮೇಲೆ ನಿಮ್ಗೆ ಸ್ವಾಲನ್ ಆಗುತ್ತೆ. ಲಿಂಬ್ಸ್ ಅಂದ್ರೆ ನಿಮ್ಗೆ ಹೇಳಿದ್ರೆ ದುಗ್ಧ ಗ್ರಂಥಿಗಳ ಮೇಲೆ ನಿಮ್ಗೆ ಉಪ್ಕೊಳ್ಳುತ್ತೆ. ಆಮೇಲೆ ಬ್ಯಾಕ್ ಪೇನ್ ಬರುತ್ತೆ, ಆಮೇಲೆ ಇಂಟೆನ್ಸ್ ಅಸ್ಥೇನಿಯ ಆಗುತ್ತೆ ಅಂತ ಹೇಳಿದೆ. ಸೊ ನೋಡ್ರಿ ನಾವು ನಿನ್ನೆ ಏನ್ ಹಿಂದೂ ಅನಾಲಿಸಿಸ್ ಮಾಡಿದ್ವಲ್ಲ ಅದರಲ್ಲೂ ಕೂಡ ಏನಪ್ಪಾ ಅಂದ್ರೆ ಇನ್ ಡೆಪ್ತ್ ಆಗಿ ನಾವು ಮಂಕಿ ಫಾಕ್ಸ್ ಬಗ್ಗೆ ಡಿಸ್ಕಶನ್ ಅನ್ನ ಮಾಡಿದ್ವಿ. ಸೊ ನೋಡ್ರಿ ಹಾಗಾದ್ರೆ ಇದು ಯಾವ ತರ ಸ್ಪ್ರೆಡ್ ಆಗುತ್ತೆ ಅಂದ್ರೆ ಈ ಅನಿಮಲ್ ಬೈಟ್ಸ್ ಯಾವುದೇ ಪ್ರಾಣಿ ನಿಮ್ಗೆ ಕಚ್ಚೋದ್ರಿಂದ ಅಥವಾ ಸ್ಕ್ರಾಚಸ್ ಮಾಡೋದ್ರಿಂದ ಇದು ನಿಮ್ಗೆ ಸ್ಪ್ರೆಡ್ ಆಗುತ್ತೆ. ಎಸ್ಪೆಷಲಿ ಏನಪ್ಪಾ ಅಂದ್ರೆ ಯಾವ್ದಾದ್ರು ಪ್ರಾಡಕ್ಟ್ ಇನ್ಫೆಕ್ಟೆಡ್ ವೈರಸ್ ಅನ್ನ ನೀವು ತಿನ್ನೋದ್ರಿಂದ ಕೂಡ ಇದು ಸ್ಪ್ರೆಡ್ ಆಗುತ್ತೆ. ಜೊತೆಗೆ ಈ ಬಾಡಿ ಫ್ಲೂಯಿಡ್ಸ್ ಇಂದ ಕೂಡ ಇದೇನಪ್ಪಾ ಅಂದ್ರೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಪರ್ಸನ್ ಟು ಪರ್ಸನ್ ಯಾವ ತರ ಆಗುತ್ತೆ ಅಂದ್ರೆ ಈ ರಾಶಸ್ ಅನ್ನ ಮುಟ್ಟೋದ್ರಿಂದ ಅಥವಾ ಬಾಡಿ ಫ್ಲೂಯಿಡ್ಸ್ ಇಂದ ಬರುತ್ತೆ ಅಥವಾ ಎಕ್ಸ್ಟೆಂಡೆಡ್ ಕ್ಲೋಸ್ ಕಾಂಟ್ಯಾಕ್ಟ್ ಅಂದ್ರೆ ಸೆಕ್ಸ್ ಮಾಡೋದ್ರಿಂದ ಕೂಡ ಇದು ಬರುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಯೂಶುವಲಿ ಏನಪ್ಪಾ ಅಂದ್ರೆ ಒಂದ್ರಿಂದ ಮೂರ್ ತಿಂಗಳೊಳಗೆ ನಿಮ್ಗೆ ಫೀವರ್ ಬರುತ್ತೆ, ಆಮೇಲೆ ನಿಮ್ಗೆ ಇನ್ನೊಂದಿಷ್ಟು ಗುಣಲಕ್ಷಣಗಳು ಕಾಣ್ತಾ ಹೋಗುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಸೊ ಫಸ್ಟ್ ಕೇಸ್ ಎಲ್ಲಿ ಬಂದಿದೆ ಅಂದ್ರೆ ಇಂಡಿಯಾದಲ್ಲಿ, ಕೇರಳದಲ್ಲಿ ಬಂದಿದೆ. ಅದು ಕೂಡ 35 ವರ್ಷದ ಯುವಕ ಕೇರಳದಲ್ಲಿ ಟೆಸ್ಟ್ ಪಾಸಿಟಿವ್ ಟೆಸ್ಟ್ ಮಾಡಿದ್ದಾನೆ. ಇವ್ರು ಏನಪ್ಪಾ ಅಂದ್ರೆ ಯುಎ ಇಂದ ಬಂದಿದ್ರು. ಸೊ ಅವರು ಏನಪ್ಪಾ ಅಂದ್ರೆ ಕ್ಲೋಸ್ ಕಾಂಟ್ಯಾಕ್ಟ್ ಇದ್ರು, ಅವರೇ ಇನ್ಫಾರ್ಮೇಶನ್ ಕೊಟ್ಟಿರೋದ್ರಿಂದ ಇದೇನಂದ್ರೆ ಟ್ರ್ಯಾಕ್ ಮಾಡಕ್ ಈಸಿ ಆಗ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನೋಡ್ರಿ ಫಸ್ಟ್ ಕೇಸ್ ಔಟ್ ಸೈಡ್ ಆಫ್ರಿಕಾ, ಯಾಕಂದ್ರೆ ಇದು ಎಂಡೆಮಿಕ್ ಆಗಿತ್ತು. ಸೊ ನೋಡ್ರಿ ಇದೇನು ವೈರಸ್ ಇದೆಯಲ್ಲ ಇದೇನಾಗಿತ್ತಪ್ಪ ಅಂದ್ರೆ ಎಂಡೆಮಿಕ್ ಆಗಿತ್ತು. ಎಂಡೆಮಿಕ್ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ರೋಗ ಒಂದೇ ಪ್ರದೇಶದಲ್ಲಿ ಕಾಣಿಸೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಎಂಡೆಮಿಕ್ ಅಂತ ಕರಿತೀವಿ. ಎಪಿಡೆಮಿಕ್ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ರೋಗ ಒಂದು ಪ್ರದೇಶದಲ್ಲಿ ತುಂಬಾ ವೇಗವಾಗಿ ಹರಡ್ಕೊಳ್ಳೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಎಪಿಡೆಮಿಕ್ ಅಂತ ಕರಿತೀವಿ. ಪ್ಯಾಂಡೆಮಿಕ್ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತು, ಒಂದು ರೋಗ ಇಡೀ ವಿಶ್ವದ ತುಂಬಾ ಹರಡೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಪ್ಯಾಂಡೆಮಿಕ್ ಅಂತ ಕರಿತೀವಿ. ಸೊ ಇದು ಎಂಡೆಮಿಕ್ ಅಂದ್ರೆ ಆ ಪ್ರದೇಶದಲ್ಲಿ ಮಾತ್ರ ಈ ರೋಗ ಕಾಣಿಸ್ಕೊಳ್ಳುತ್ತೆ, ಆ ಪ್ರದೇಶ ಬಿಟ್ಟರೆ ಇನ್ನೊಂದು ಪ್ರದೇಶ ಕಾಣಿಸ್ಕೊಳ್ಳಲ್ಲ. ಹಾಗಾಗಿ ಇದೇನಪ್ಪಾ ಅಂದ್ರೆ ಆಫ್ರಿಕಾ ಕಂಟ್ರೀಸ್ ಇದೇನಂದ್ರೆ ಎಂಡೆಮಿಕ್ ಆಗಿತ್ತು. ಅದು ಫಸ್ಟ್ ಔಟ್ ಸೈಡ್ ಆಫ್ರಿಕಾ ಯಾವಾಗ ಕಾಣಿಸ್ಕೊಳ್ತಪ್ಪ ಅಂದ್ರೆ ಯುಕೆ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ಮೇ 6ನೇ ತಾರೀಕು ಕಾಣಿಸ್ಕೊಳ್ತು. ಇದಾದ್ಮೇಲೆ ನೆಕ್ಸ್ಟ್ ನೋಡ್ರಿ ಇದು 63 ಕಂಟ್ರೀಸ್ಗೆ ಸ್ಪ್ರೆಡ್ ಆಗಿದೆ ಯುರೋಪಿಯನ್ ಯೂನಿಯನ್ ಅಲ್ಲಿ. ಸೊ ಪ್ರತಿದಿನ ಅಲ್ಲಿ ಎಷ್ಟು ಕೇಸಸ್ ಬರ್ತಿದೆಯಪ್ಪ ಅಂದ್ರೆ 8238 ಕೇಸ್ ಬರ್ತಿದೆ. 35 ಕಂಟ್ರೀಸ್ ಏನ್ ಯುರೋಪಿಯನ್ ಯೂನಿಯನ್ 35 ಕಂಟ್ರೀಸ್ ಇದೆಯಲ್ಲ, ಜುಲೈ 12ನೇ ತಾರೀಕು 8238 ಕೇಸಸ್ ನ ರಿಪೋರ್ಟ್ ಮಾಡಿದೆ. ಅದೇ ತರನಾಗಿ ಜುಲೈ 14ನೇ ತಾರೀಕು ಯುಎಸ್ ಅಲ್ಲಿ ಮಂಕಿ ಫಾಕ್ಸ್ ಇಂದ ಎಷ್ಟು ಕೇಸ್ ಬಂದಿದೆ ಅಂದ್ರೆ 1470 ಕೇಸ್ಗಳು ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಫಸ್ಟ್ ಟೈಮ್ ಏನಪ್ಪಾ ಅಂದ್ರೆ ಔಟ್ ಸೈಡ್ ಆಫ್ರಿಕಾ ಈ ಪರಿ ಬ್ರೇಕ್ಔಟ್ ಆಗಿದೆ ಅಂದ್ರೆ ಹರಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಫಸ್ಟ್ ಇದು ಕೇಸ್ ಕಂಡಿದ್ದೆಲ್ಲಪ್ಪ ಅಂದ್ರೆ ಡೆಮೋಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಇದು ಫಸ್ಟ್ ಬಂದಿತ್ತು. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಈ ವೈರಸ್ ಸಸ್ಟೈನೇಬಲ್ ಟ್ರಾನ್ಸ್ಮಿಷನ್ ಆಗಿ ಈಗ ಏನಾಗಿದೆ ಅಂದ್ರೆ ಆಫ್ರಿಕಾ ಬಿಟ್ಟು ಹೊರಗಡೆ ಕಾಣಿಸ್ಕೋತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡ್ರಿ ಈ WHO ದವರು ಏನ್ ಹೇಳ್ತಿದ್ರು ಅಂದ್ರೆ ನಾವೇನ್ ಈ ರೋಗದ ಬಗ್ಗೆ ಕಾಳಜಿನ ತೋರಿಸ್ತಿದ್ದಲ್ಲ, ಆ ಕಾಳಜಿ ತೋರಿಸ್ಕೊಳ್ಳದೆ ಇರೋದಕ್ಕೆ, ಜೊತೆಗೆ ಆಂಪ್ಲಿಫೈಯರ್ ಎಫೆಕ್ಟ್ ಅಂದ್ರೆ ಕೆಲವೊಂದು ದೇಶದಲ್ಲಿ ಲೈಕ್ ಸ್ಪೇನ್ ಅಲ್ಲಿ ರೇವ್ ಪಾರ್ಟಿ ಮಾಡಿದ್ದು, ಅಲ್ಲಿ ಏನಾಯ್ತಪ್ಪ ಅಂದ್ರೆ ಇದು ಡಿಸೀಸ್ ಹಬ್ಬ ಬಿಟ್ಟು ಒಬ್ಬರಿಂದ ಒಬ್ಬರಿಗೆ ಹರಡಕ್ ಸ್ಟಾರ್ಟ್ ಆಯ್ತು. ಈ ಆಂಪ್ಲಿಫೈಯರ್ ಎಫೆಕ್ಟ್ ಇಂದ ಏನಾಗಿದೆ ಅಂದ್ರೆ ನಮ್ಗೆ ಅದೆಲ್ಲೆಲ್ಲಿ ಟ್ರೇಸ್ ಆಗಿದೆ ಅಥವಾ ಎಲ್ಲೆಲ್ಲಿ ಹೋಗಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಪ್ರೈಮರ್ಲಿ ಇದು ಯಾವ್ದ್ರಿಂದ ಹರಡುತ್ತಪ್ಪ ಅಂದ್ರೆ ಮನುಷ್ಯ ಮನುಷ್ಯನ ಜೊತೆಗೆ ಸೆಕ್ಸ್ ಮಾಡೋದು, ಮನುಷ್ಯನಕ್ಕಿಂತ ಹ್ಯೂಮನ್ ಮನುಷ್ಯ ಮನುಷ್ಯನ ಜೊತೆಗೆ ಸೆಕ್ಸ್ ಮಾಡೋದಕ್ಕೆ, ಸೆಕ್ಸ್ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಇದು ಬೇಗ ಹರಡುತ್ತೆ. ಸ್ಪೆಷಲಿ ಏನಪ್ಪಾ ಅಂದ್ರೆ ಮ್ಯಾನ್ ಹ್ಯಾವಿಂಗ್ ಸೆಕ್ಸ್ ವಿತ್ ಮ್ಯಾನ್ ಅಂದ್ರೆ ಪುರುಷರ ಜೊತೆಗೆ ಸೆಕ್ಸ್ ಮಾಡೋದ್ರಿಂದ ಇದು ಬೇಗ ಹರಡುತ್ತೆ ಅಂತ ಹೇಳ್ತಿದ್ದಾರೆ. ಆಗ್ಲೇ ಹೇಳ್ದಂಗ ನೋಡ್ರಿ ಸ್ಪೇನ್ ಮತ್ತೆ ಬೆಲ್ಜಿಯಂ ಅಲ್ಲಿ ಏನು ಈ ರೇವ್ ಪಾರ್ಟೀಸ್ ಆದ್ವಲ್ಲ ಅವು ಸೂಪರ್ ಸ್ಪ್ರೆಡ್ ಆಗಿದೆ ಅಂತ ಅವರು ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಈಗ ಪ್ರತಿದಿನ ಏನಪ್ಪಾ ಅಂದ್ರೆ ಇದು
1000 ಕ್ಕಿಂತ ಜಾಸ್ತಿ ಕೇಸಸ್ ಬರ್ತಿದೆ ಇದು ನಾನ್ ಎಂಡೆಮಿಕ್ ಡಿಸೀಸ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಸೊ ಲಾರ್ಜೆಸ್ಟ್ ಕೇಸಸ್ ಎಲ್ಲೆಲ್ಲಿ ಬರ್ತಿದೆ ಅಂದ್ರೆ ಜಾಸ್ಟಿಸ್ ಕೇಸಸ್ ಸ್ಪೇನ್ ಅಲ್ಲಿ ಬರ್ತಿದೆ ಸ್ಪೇನ್ ಅಲ್ಲಿ 2334 ಕೇಸ್ ಅಂದ್ರೆ ಯುಕೆ ಅಲ್ಲಿ ಪ್ರತಿದಿನ 1735 ಕೇಸ್ ಬರ್ತಿದೆ ಜರ್ಮನಿಯಲ್ಲಿ 1556 ಕೇಸಸ್ ಯುಕೆ ಅಲ್ಲಿ ಯುಎಸ್ ಅಲ್ಲಿ 1470 ಕೇಸ್ ಗಳು ಬಂದಿದೆ ಅಂತ ಹೇಳ್ತಿದ್ದಾರೆ ಹಾಗಾದ್ರೆ ಫಸ್ಟ್ ಹ್ಯೂಮನ್ ಕೇಸ್ ಯಾವಾಗ ಬಂತಪ್ಪ ಅಂದ್ರೆ 1970s ಬಂತು ಅದು ಕೂಡ ಇಲ್ಲ ಅಂದ್ರೆ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಇದು ಕಾಣಿಸ್ಕೊಂತು ಅದಾದ್ಮೇಲೆ ಇದೇನಪ್ಪ ಅಂದ್ರೆ 11 ಆಫ್ರಿಕನ್ ಕಂಟ್ರೀಸ್ ಇದು ಹರಡ್ಕೊಂಡಿತ್ತು ಅಂತ ಹೇಳ್ತಿದ್ದಾರೆ ಜೊತೆಗೆ ನೋಡ್ರಿ ಇದು ನಾನ್ ಎಂಡೆಮಿಕ್ ಇದು ಎಂಡೆಮಿಕ್ ಇದೀಗ ನಾನ್ ಎಂಡೆಮಿಕ್ ಆಗಿದೆ ಅಂತ ಹೇಳ್ತಿದ್ದಾರೆ ಈಗೇನಾಗಿದೆಪ್ಪ ಅಂದ್ರೆ ವೈರಸ್ ಮ್ಯೂಟೇಟ್ ಆಗಿದೆ ಅಂದ್ರೆ ಬದಲಾವಣೆಗೊಂಡಿದೆ ಅಂತ ಹೇಳ್ತಿದ್ದಾರೆ ನಾವೇನ್ ಅಸ್ಯೂಮ್ ಮಾಡಿದ್ವಿಲ್ಲ ಅದಕ್ಕಿಂತ ಜಾಸ್ತಿ ಬದಲಾವಣೆಗೊಂಡು ಸ್ಪ್ರೆಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಜೊತೆಗೆ ನೋಡ್ರಿ ರೀಸೆಂಟ್ ಸ್ಟಡಿ ಏನ್ ಫೌಂಡ್ ಮಾಡಿದ್ರಲ್ಲ ಅದರೊಳಗೆ ಏನಪ್ಪ ಅಂದ್ರೆ ಯಾವ ವ್ಯಕ್ತಿಗೆ ಈ ಮಂಕಿ ಫಾಕ್ಸ್ ಬಂದಿರುತ್ತಲ್ಲ ಅದು ಅವರ ಒಂದು ಕೆಲವೊಂದಿಷ್ಟು ಮೆಟೀರಿಯಲ್ಸ್ ತಗೊಂಡಾಗ ಮಂಕಿ ಫಾಕ್ಸ್ ಡಿಎನ್ಎ ಎಲ್ಲೆಲ್ಲಿ ಕಂಡು ಬಂದಿದೆ ಅಂದ್ರೆ ಆ ವ್ಯಕ್ತಿಯ ಸೆಮೆನ್ ಅಲ್ಲಿ ಸಲೈವಾದಲ್ಲಿ ಯುರಿನ್ ಅಲ್ಲಿ ರೆಕ್ಟಲ್ ಸ್ವಾಬ್ಸ್ ಅಲ್ಲಿ ಮತ್ತೆ ಫೇಸಸ್ ಅಲ್ಲಿ ಏನಪ್ಪ ಅಂದ್ರೆ ಈ ವೈರಸ್ ಜಾಸ್ತಿ ಇದೆ ಅಂದ್ರೆ ಅವ್ರು ಉಗುಳೋದ್ರಿಂದ ಕೂಡ ಏನಪ್ಪ ಅಂದ್ರೆ ವೈರಸ್ ಸ್ಪ್ರೆಡ್ ಆಗೋದು ಅಥವಾ ಅವರು ಸೆಕ್ಸ್ ಮಾಡೋದ್ರಿಂದ ಕೂಡ ಏನಪ್ಪ ಅಂದ್ರೆ ವೈರಸ್ ಸ್ಪ್ರೆಡ್ ಆಗೋದು ಯಾಕಂದ್ರೆ ಅವ್ರ ಸೆಮೆನ್ ಅಲ್ಲಿ ಈ ವೈರಸ್ ಕಂಟೆಂಟ್ ಇದೆ ಯುರಿನ್ ಮಾಡಿದ್ರಂದ್ರೆ ಅವರು ಯುರಿನೇಷನ್ ಮಾಡಿದ್ರು ಕೂಡ ಇದೇನಂದ್ರೆ ವೈರಸ್ ಸ್ಪ್ರೆಡ್ ಆಗುತ್ತೆ ಈ ತರನಾಗಿ ಸ್ಪ್ರೆಡ್ ಆಗ್ತಿರೋದ್ರಿಂದ ಹೆಕ್ಟಿಕ್ ಆಗುತ್ತೆ ಸೊ ಜೊತೆಗೆ ನೋಡ್ರಿ ಈ ಬಾಡಿ ಪ್ಲೇಯರ್ಸ್ ಅಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳೋದ್ರಿಂದ ನಾವು ಇನ್ನೂ ಹೆಚ್ಚಿಗೆ ಕೂಡ ಸ್ಟಡಿ ಮಾಡ್ಬೇಕಂತ ಹೇಳ್ತಿದ್ದಾರೆ ಇದೇನಪ್ಪ ಅಂದ್ರೆ ಶ್ಯೂರ್ಲಿ ಕ್ಲೋಸ್ ಸೆಕ್ಚುಯಲ್ ಕಾಂಟ್ಯಾಕ್ಟ್ ಇದ್ರೆ ಮಾತ್ರ ಹರಡುತ್ತೆ ಅಂತ ಹೇಳ್ತಿದ್ದಾರೆ ಸೊ ಹಾಗಾಗಿ ಕ್ಲೋಸ್ ಸೆಕ್ಚುಯಲ್ ಕಾಂಟ್ಯಾಕ್ಟ್ ಸ್ಪೆಷಲಿ ಏನಪ್ಪ ಅಂದ್ರೆ ಮೆನ್ ಹ್ಯಾವಿಂಗ್ ಸೆಕ್ಸ್ ವಿತ್ ಮೆನ್ ಆ ಕಮ್ಯುನಿಟಿಯಲ್ಲಿ ಇದು ಸ್ಪ್ರೆಡ್ ಆಗಿದೆ ಅದೇ ತರನಾಗಿ ಇದನ್ನ ನಿನ್ನೆ ನೋಡಿದಂಗೆ ಫರ್ಟಿಲಿಟಿ ರೇಟ್ ಅಂದ್ರೆ ಎಷ್ಟು ಡೆತ್ ಆಗುತ್ತೆ ಅಂದ್ರೆ 1/10 ಅಂದ್ರೆ 100 ಜನಕ್ಕೆ ಬಂದ್ರೆ ಅದರಲ್ಲಿ 10 ಜನ ಸಾಯಬಹುದು ಅಂತ ಹೇಳಿದ್ದಾರೆ ಇದು ಫರ್ಟಿಲಿಟಿ ರೇಟ್ ಏನಷ್ಟು ಜಾಸ್ತಿ ಆಗಿಲ್ಲ ಜೊತೆಗೆ ನೋಡ್ರಿ ಈಗ ಈ ವೈರಸ್ ಇಂದ ತೀರ್ಕೋತಿರೋರು ಯಾರಪ್ಪ ಅಂದ್ರೆ ಯಂಗ್ ಕಮ್ಯುನಿಟಿ ಯಂಗ್ಸ್ಟರ್ಸ್ ಏನಿದಾರಲ್ಲ ಯುವಕರು ಇದಕ್ಕೆ ಜಾಸ್ತಿ ತುತ್ತಾಗ್ತಾರೆ ಯಾಕೆ ಓಲ್ಡರ್ ಕಮ್ಯುನಿಟಿ ಆಗ್ತಿಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಏನಪ್ಪ ಅಂದ್ರೆ ಸ್ಮಾಲ್ ಫ್ಯಾಕ್ಸ್ ವ್ಯಾಕ್ಸಿನ್ ಸಿಕ್ಕಿರೋದ್ರಿಂದ ಈ ಸ್ಮಾಲ್ ಫ್ಯಾಕ್ಸ್ ವೈರಸ್ ಮತ್ತೆ ಮಂಕಿ ಫಾಕ್ಸ್ ವೈರಸ್ ಸಿಮಿಲರ್ ಇರೋದ್ರಿಂದ ಅವರಲ್ಲಿ ರೋಗ ಬಂದ್ರು ಅವರು ಸಾಯುವಂತ ಸ್ಥಿತಿ ಹೋಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಸೊ ನೋಡ್ರಿ ನೆಕ್ಸ್ಟ್ ಎಡಿಟೋರಿಯಲ್ ಏನಿದೆಪ್ಪ ಅಂದ್ರೆ ಸೊ ನೆಕ್ಸ್ಟ್ ಎಡಿಟೋರಿಯಲ್ ಬಂದು ಸ್ಕೇಲ್ ಆಫ್ ಇಂಡಿಯಾ ಅಂಡ್ ಸೌತ್ ಕೊರಿಯಾ ಬೈಲ್ಯಾಟ್ರಲ್ ಪಾರ್ಟ್ನರ್ಶಿಪ್ ಅಂದ್ರೆ ದ್ವಿಪಕ್ಷೀಯ ಪಾರ್ಟ್ನರ್ಶಿಪ್ ಏನಿದೆ ಅದನ್ನ ಜಾಸ್ತಿ ಮಾಡೋದಕ್ಕೆ ನೆಕ್ಸ್ಟ್ ಏನ್ ಹೇಳ್ತಿದ್ದಾರೆ ನೋಡ್ರಿ ದೇರ್ ಇಸ್ ಅ ಪೊಟೆನ್ಶಿಯಲ್ ಫಾರ್ ಸಿಯೋಲ್ ಟು ಬಿಕಮ್ ಫೋರ್ತ್ ಪಿಲ್ಲರ್ ಆಫ್ ನ್ಯೂ ಡೆಲ್ಲಿ ಇಂಡೋ ಪೆಸಿಫಿಕ್ ಸ್ಟ್ರಾಟಜಿ ಅಂದ್ರೆ ಸಿಯೋಲ್ ಏನ್ ಸೌತ್ ಕೊರಿಯಾ ಕ್ಯಾಪಿಟಲ್ ಇದೆಯಲ್ಲ ಅದೇನಾಗ್ಬೋದಪ್ಪ ಅಂದ್ರೆ ನಮ್ಮ ದೇಶದ ಜೊತೆಗೆ 4ನೇ ಪಿಲ್ಲರ್ ಆಗ್ಬೋದು ಎಸ್ಪೆಷಲಿ ಯಾವ್ದಪ್ಪ ಅಂದ್ರೆ ಇಂಡೋ ಪೆಸಿಫಿಕ್ ಸ್ಟ್ರಾಟಜಿ ಒಳಗೆ ಹಾಗಾದ್ರೆ ಫಸ್ಟ್ 3 ಯಾವ್ದಿದೆ ಅಂದ್ರೆ ಸೊ ನೋಡ್ರಿ ಫಸ್ಟ್ 3 ಬಂದು ಜಪಾನ್ ಇದೆ ಆಸ್ಟ್ರೇಲಿಯಾ ಇದೆ ಆಮೇಲೆ ವಿಯೆಟ್ನಾಂ ಇದೆ ಈ ಮೂರು ಕಂಟ್ರೀಸ್ ಏನಪ್ಪಾ ಅಂದ್ರೆ ಇಂಡಿಯಾ ಫಸ್ಟ್ 3 ಪಿಲ್ಲರ್ ಆಗಿದೆ 4ನೇದು ಯಾವ್ದು ಆಗ್ಬಹುದಪ್ಪ ಅಂದ್ರೆ ಈಗ ಸೌತ್ ಕೊರಿಯಾ ಆಗ್ಬೋದು ಅಂತ ಹೇಳ್ತಿದ್ದಾರೆ ಸೊ ನೋಡ್ರಿ ಈಗ ಏನಾಗಿದೆಪ್ಪ ಅಂದ್ರೆ ಇಂಡೋ ಪೆಸಿಫಿಕ್ ರೀಜನ್ ಅಲ್ಲಿ ಟರ್ಬುಲೆನ್ಸ್ ಜಾಸ್ತಿ ಆಗಿದೆ ಎಸ್ಪೆಷಲಿ ಏನಪ್ಪಾ ಅಂದ್ರೆ ಈ ರಷ್ಯಾ ಯುಕ್ರೇನ್ ಮೇಲೆ ದಾಳಿ ಮಾಡಿದಾಗಿಂದ ಫಾರಿನ್ ಪಾಲಿಸಿ ಚೇಂಜ್ ಆಗಿದೆ ಎಸ್ಪೆಷಲಿ ಯುಎಸ್ ಮತ್ತೆ ಯುರೋಪ್ ಏನ್ ಫಾರಿನ್ ಪಾಲಿಸಿ ಇದೆಯಲ್ಲ ಅದ್ರ ಮೇಲೆ ಏನಪ್ಪಾ ಅಂದ್ರೆ ಬೇರೆ ಬೇರೆ ದೇಶಗಳು ಅವರ ಫಾರಿನ್ ಪಾಲಿಸೀಸ್ ನ ಮಾಡ್ತಿದ್ದಾರೆ ಯಾಕಂದ್ರೆ ಈಗ ವರ್ಲ್ಡ್ ಏನಾಗಿದೆ ಅಂದ್ರೆ ಕಂಪ್ಲೀಟ್ ಆಗಿ ರಷ್ಯಾ ಮತ್ತೆ ಯುಎಸ್ ಮತ್ತೆ ಯುರೋಪ್ ಕಡೆ ಡಿವೈಡ್ ಆಗಿ ಹೋಗ್ತಾ ಇದೆ ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ನಾವು ನಮ್ದೇ ಆದಂತಹ ಸ್ವತಂತ್ರವಾಗಿರುವ ಒಂದು ಫಾರಿನ್ ಪಾಲಿಸೀಸ್ ತರಬೇಕು ಆಮೇಲೆ ಈ ಎರಡು ಸೆಕ್ಟರ್ ಅಲ್ಲೂ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಆತರ ಇಲ್ಲಿ ಹೇಳ್ತಿದ್ದಾರೆ ಸೊ ನೋಡ್ರಿ ಪಾಸ್ಟ್ 5 ಇಯರ್ಸ್ ಇಂದ ಏನಪ್ಪಾ ಅಂದ್ರೆ ಈ ಇಂಡಿಯಾ ಮತ್ತೆ ಸೌತ್ ಕೊರಿಯಾದಲ್ಲಿ ಏನ್ ಫಾರಿನ್ ರಿಲೇಷನ್ಸ್ ಇದೆಯಲ್ಲ ಅವೇನಾಗಿದೆ ಅಂದ್ರೆ ಡೈವರ್ಜೆನ್ಸ್ ಆಗಿದೆ ಅಂದ್ರೆ ಏನು ನಾವು ಅನ್ಕೊಂಡಿದ್ವಿ ಉದ್ದೇಶ ಮತ್ತೇನ್ ಅಲ್ಲಿ ಕೆಲಸಗಳು ಮಾಡ್ಬೇಕಿತ್ತಲ್ಲ ಅದು ಆಗ್ತಾ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ ಸೊ ನೋಡ್ರಿ ಸೌತ್ ಕೊರಿಯಾ ಈಗ ಏನ್ ಮಾಡ್ತಿದ್ಯಪ್ಪ ಅಂದ್ರೆ ಮಲ್ಟಿಲ್ಯಾಟ್ರಲ್ ಸೆಕ್ಯೂರಿಟಿ ಇನಿಷಿಯೇಟಿವ್ ಇದೆಯಲ್ಲ ಎಸ್ಪೆಷಲಿ ಯುನೈಟೆಡ್ ಸ್ಟೇಟ್ಸ್ ಕ್ವಾಡ್ ಇರ್ಬೋದು ಅದರಲ್ಲಿ ಯಾವ್ದಿದೆ ಅಂದ್ರೆ ಯುಎಸ್ ಆಸ್ಟ್ರೇಲಿಯಾ ಇಂಡಿಯಾ ಮತ್ತೆ ಜಪಾನ್ ಇದೆಯಲ್ಲ ಇದರಿಂದ ಏನಾಗ್ತಿದೆ ಅಂದ್ರೆ ಆಕ್ಟಿವ್ ಪಾರ್ಟಿಸಿಪೇಷನ್ ತೆಗೆದುಕೊಳ್ತಿದೆ ಈಗ ಹೊಸದಾಗಿ ಎಲೆಕ್ಟ್ ಆಗಿರುವಂತಹ ಕೊರಿಯನ್ ಪ್ರೆಸಿಡೆಂಟ್ ಯೋನ್ ಸುಕ್ ಯುಎಲ್ ಏನ್ ಹೇಳ್ತಿದಾರಪ್ಪ ಅಂದ್ರೆ ನಾವು ಹೊಸದಾಗಿರುವಂತ ಒಂದು ದೇಶ ಆಗೋಣ ಅದ್ರಲ್ಲಿ ಏನಿರ್ಲಪ್ಪ ಅಂದ್ರೆ ನಾವು ಗ್ಲೋಬಲ್ ಪ್ರೈವೇಟಲ್ ಸ್ಟೇಟ್ ಆಗೋಣ ಅಂದ್ರೆ ಪ್ರತಿಯೊಬ್ಬರಿಗೂ ನಾವು ಬೇಕೇ ಬೇಕು ಪ್ರೈವೇಟಲ್ ಅಂದ್ರೆ ಅತಿ ಮುಖ್ಯವಾದ ರಾಜ್ಯ ಆಗೋಣ ಅಂತ ಹೇಳ್ತಿದ್ರೆ ಅಲ್ಲೇನಾಗಿರ್ಬೇಕಪ್ಪ ಅಂದ್ರೆ ಸ್ವತಂತ್ರ ಯೋಚನೆಗಳು ಇರ್ಬೇಕು ಲಿಬರಲ್ ವ್ಯಾಲ್ಯೂಸ್ ಅಂದ್ರೆ ಸ್ವತಂತ್ರ ಯೋಚನೆ ಇರ್ಬೇಕು ಆಮೇಲೆ ರೂಲ್ಸ್ ಬೇಸ್ಡ್ ಆರ್ಡರ್ ಇರ್ಬೇಕಂತ ಹೇಳ್ತಿದ್ದಾರೆ ಜೊತೆಗೆ ಅಡ್ವಾನ್ಸ್ಡ್ ಫ್ರೀಡಮ್ ಮತ್ತೆ ಪೀಸ್ ಅಂಡ್ ಪ್ರಾಸ್ಪರಿಟಿ ಅಡ್ವಾನ್ಸ್ಡ್ ಫ್ರೀಡಮ್ ಅಂದ್ರೆ ಹೆಚ್ಚೆಚ್ಚು ಸ್ವಾತಂತ್ರ್ಯವನ್ನು ಕೊಡೋದು ಮತ್ತೆ ಅಲ್ಲಿ ಶಾಂತಿ ಮತ್ತೆ ಶಾಂತಿ ಕಾಪಾಡೋದ್ರ ಜೊತೆಗೆ ಏನಪ್ಪಾ ಅಂದ್ರೆ ಅಲ್ಲಿ ಪ್ರಾಸ್ಪರಿಟಿನ ಜಾಸ್ತಿ ಮಾಡೋದು ಅಂತ ಹೇಳ್ತಿದ್ದಾರೆ ಪ್ರಾಸ್ಪರಿಟಿ ಅಂದ್ರೆ ನಾವೇನ್ ವೃದ್ಧಿ ಅಂತ ಕರಿತೀವಲ್ಲ ಅಭಿವೃದ್ಧಿ ಅದಕ್ಕೆ ಪ್ರಾಸ್ಪರಿಟಿ ಅಂತ ಹೇಳ್ತಾರೆ ಸೊ ನೋಡ್ರಿ ಲಾಸ್ಟ್ 5 ಇಯರ್ಸ್ ಒಳಗೆ ಏನಪ್ಪ ಅಂದ್ರೆ ಸೌತ್ ಕೊರಿಯಾದ ಆಲ್ಮೋಸ್ಟ್ ಸೀರಿಯಸ್ ಬ್ಲಾಕೇಟ್ಸ್ ಅನ್ನ ಕನ್ಸಿಡರ್ ಮಾಡಿದೆ ಎಸ್ಪೆಷಲಿ ಎಲ್ಲಪ್ಪ ಅಂದ್ರೆ ಎಕನಾಮಿಕ್ ಟೈಸ್ ಅವ್ರದೇನ್ ಎಕನಾಮಿಕ್ ರಿಲೇಷನ್ಶಿಪ್ ಇದೆಯಲ್ಲ
ಇಂಡಿಯಾ ಜೊತೆಗೆ ಅದು ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ಇದಾದ್ಮೇಲೆ ನೆಕ್ಸ್ಟ್ ಏನ್ ಹೇಳ್ತಿದಾರೆ ಅಂದ್ರೆ, ಲಾಸ್ಟ್ 2 ಇಯರ್ಸ್ ಇಂದ ಯಾವುದೇ ತರನ ಅಂತ ಇನ್ಫ್ಲೋ ಬಂದಿಲ್ಲ. ಏನಪ್ಪ ಅಂದ್ರೆ ಸೌತ್ ಕೊರಿಯನ್ ಇನ್ವೆಸ್ಟ್ಮೆಂಟ್ ಇಂಡಿಯಾ ಬರ್ಬೇಕಿತ್ತಲ್ಲ ಅದು ಕೂಡ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ, ಇಂಡಿಯಾ ಮತ್ತೆ ಸೌತ್ ಕೊರಿಯಾದವರು ಕೂತು ಮಾತಾಡ್ಕೊಂಡು ಏನಪ್ಪಾ ಅಂದ್ರೆ, ಅವ್ರದ್ದೇನು ಕಾಂಪ್ರಿಹೆನ್ಸಿವ್ ಎಕನಾಮಿಕ್ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಇದೆಯಲ್ಲ, ಅದನ್ನ ಮಾಡಿಕೊಂಡು ಹೆಚ್ಚು ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ನೆಕ್ಸ್ಟ್ ಏನ್ ಹೇಳ್ತಿದ್ರು ಅಂದ್ರೆ, ಸೌತ್ ಕೊರಿಯಾ ಏನಾಗಿತ್ತಪ್ಪ ಅಂದ್ರೆ, ಇಷ್ಟು ದಿನ ಚೈನಾ ಕಡೆಗೆ ಜಾಸ್ತಿ ವಾಲ್ ಇತ್ತು, ಅದಕ್ಕೋಸ್ಕರ ಏನ ಮಾಡ್ತಿದೆ ಅಂದ್ರೆ, ಈಗ ಅದನ್ನ ಕರೆಕ್ಟ್ ಮಾಡ್ಕೋತಿದೆ. ಸೊ ಜಾಸ್ತಿ ವಾಲ್ ಇದ್ರಿಂದ ಆ ಕಡೆಯಿಂದ ಅಲ್ಲಿ ಬಿಟ್ಟು ಬೇರೆ ಕಡೆ ನೋಡೋದ್ರಿಂದ ಅಪರ್ಚುನಿಟೀಸ್ ಎಲ್ಲಿ ಸಿಗ್ಬೋದಪ್ಪ ನೆಕ್ಸ್ಟ್ ಅಂದ್ರೆ, ಇಂಡಿಯಾದಲ್ಲಿ ಸಿಗ್ಬೋದು. ಯಾಕಂದ್ರೆ ಇಂಡಿಯಾ ಕೂಡ ಈಗ ಏನಪ್ಪಾ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಕ್ಕೆ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಹುಡುಕ್ತಿದೆ. ಸೊ ಸೌತ್ ಕೊರಿಯಾ ಏನಪ್ಪಾ ಅಂದ್ರೆ, ಅವರು ಚೈನಾ ಬಿಟ್ಟು ಬೇರೆ ಕಡೆ ವಾಲ್ತಿರೋದ್ರಿಂದ ಇಂಡಿಯಾ ಒಂದು ಅಲ್ಟರ್ನೇಟಿವ್ ಸೊಲ್ಯೂಷನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ಎರಡೂ ದೇಶಗಳು ಒಂದು ಟ್ರೇಡ್ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, 50 ಬಿಲಿಯನ್ ನಾವು ವ್ಯಾಪಾರವನ್ನು ಮಾಡೋಣ 2030 ಹೊತ್ತಿಗೆ ಅಂತ ಹೇಳ್ತಿದ್ದಾರೆ. ಬಟ್ ಇದೇನಾಗಿತ್ತಪ್ಪ ಅಂದ್ರೆ, ಕಳೆದ ಕೆಲವು ತಿಂಗಳಿಂದ ನೀವು ಇದನ್ನ ಯೋಚನೆ ಮಾಡಿದ್ರೆ ಇಂಪಾಸಿಬಲ್ ಅನಿಸಿತ್ತು, ಬಟ್ ಈಗ ಏನಪ್ಪಾ ಅಂದ್ರೆ ವಿತ್ ಇನ್ ರೀಚ್ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾವು ಮಾಡಬಹುದು ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ, ನಾವು ಇಬ್ರು ಕೂಡಿ ಕೆಲಸ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ, ಇಬ್ರ ಮಧ್ಯೆ ಬೆಟರ್ ಕೋಆಪರೇಷನ್ ಬರುತ್ತೆ, ಜೊತೆಗೆ ಇಬ್ರು ಸಿನರ್ಜಿಯಿಂದ ಕೆಲಸ ಮಾಡೋದ್ರಿಂದ ನಮ್ಮ ಎಕನಾಮಿಕ್ ಕೋಆಪರೇಷನ್ ಇರ್ಬೋದು, ಮತ್ತೆ ಪಬ್ಲಿಕ್ ಹೆಲ್ತ್, ಗ್ರೀನ್ ಗ್ರೋತ್, ಡಿಜಿಟಲ್ ಕನೆಕ್ಟಿವಿಟಿ, ಟ್ರೇಡ್, ಇದ್ರಲ್ಲಿ ಏನಪ್ಪಾ ಅಂದ್ರೆ ಹೆಚ್ಚು ಹೆಚ್ಚು ಸಾಧನೆಗಳನ್ನ ಮಾಡಬಹುದು ಅಂತ ಅವರು ಹೇಳ್ತಿದ್ದಾರೆ. ಸೊ ನೋಡ್ರಿ, 2020 ನಾವೊಂದು ರೋಡ್ ಮ್ಯಾಪ್ ಮಾಡ್ಕೊಂಡಿದ್ವಿ ಸ್ಪೆಷಲಿ ಸೌತ್ ಕೊರಿಯಾ ಜೊತೆಗೆ. ಏನಪ್ಪಾ ಅಂದ್ರೆ, ಆ ರೋಡ್ ಮ್ಯಾಪ್ ಫಾರ್ ಡಿಫೆನ್ಸ್ ಇಂಡಸ್ಟ್ರೀಸ್ ಕೋಆಪರೇಷನ್ ಬಿಟ್ವೀನ್ ರಿಪಬ್ಲಿಕ್ ಆಫ್ ಇಂಡಿಯಾ ಅಂಡ್ ರಿಪಬ್ಲಿಕ್ ಆಫ್ ಕೊರಿಯಾ. ಈ ರೋಡ್ ಮ್ಯಾಪ್ ಯಾವ್ದಕ್ಕಪ್ಪ ಅಂದ್ರೆ, ಡಿಫೆನ್ಸ್ ಇಂಡಸ್ಟ್ರಿ ಕೋಆಪರೇಷನ್ ಮಾಡ್ಕೊಂಡಿದ್ವಿ. ಬಟ್ ಅಲ್ಲಿಂದ ಕೂಡ ಏನಪ್ಪಾ ಅಂದ್ರೆ, ಯಾವುದೇ ತರನಾದಂತ ಚೇಂಜಸ್ ಇಲ್ಲ, ಬಟ್ ಜಸ್ಟ್ ನಾವು ಕೋಆಪರೇಷನ್ ಅನ್ನ ಅಷ್ಟೇ ಮಾಡ್ಕೊಂಡಿದ್ವಿ, ಬಟ್ ಏನು ಕೆಲಸಗಳಾಗಿಲ್ಲ ಅಂತ ಆತರ ಇಲ್ಲಿ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಇಂಡೋ ಸ್ಪೆಸಿಫಿಕ್ ಲುಕ್ ನೋಡೋದಾದ್ರೆ ಯಾವ ತರ ಇದೆ ಅಂದ್ರೆ, ಸೌತ್ ಕೊರಿಯಾ ಪಾರ್ಟಿಸಿಪೇಷನ್ ಇದೆಯಲ್ಲ, ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ ಜಾಸ್ತಿ ಆಗ್ತಿದೆ. ಸ್ಪೆಷಲಿ ಯಾವ್ದಪ್ಪ ಅಂದ್ರೆ, ಮ್ಯಾರಿಟೈಮ್ ಸೆಕ್ಯೂರಿಟಿ ಆಕ್ಟಿವಿಟಿ ಇಂಡಿಯನ್ ಓಷನ್ ಅಲ್ಲಿ ಏನ್ ಇರ್ತಿದ್ದೀರಾ, ಸ್ಪೆಷಲಿ ಏನಪ್ಪಾ ಅಂದ್ರೆ ಈ ವರ್ಷ ಅದು ಮಲಬಾರ್ ಮತ್ತೆ ಕ್ವಾಡ್ ಎಕ್ಸರ್ಸೈಸ್ ಒಳಗೆ ಪಾರ್ಟಿಸಿಪೇಷನ್ ಮಾಡಿದೆ. ಸೊ ನೋಡ್ರಿ, ಮಲಬಾರ್ ಎಕ್ಸರ್ಸೈಸ್ ಇದೆ ಯಾರ್ಯಾರ ಮಧ್ಯೆ ನಡೆಯುತ್ತೆ ಅಂದ್ರೆ, ಇಂಡಿಯಾ, ಜಪಾನ್ ಮತ್ತೆ ಅಮೆರಿಕ, ಇದ್ರ ಮೂರು ಮಧ್ಯೆ ನಡೆಯುವಂತ ಎಕ್ಸರ್ಸೈಸ್ ಯಾವ್ದಪ್ಪ ಅಂದ್ರೆ ಕ್ವಾಡ್ ಮಲಬಾರ್ ಎಕ್ಸರ್ಸೈಸ್ ಅಂತ ಹೇಳ್ಬೋದು. ಅಲ್ಲಿ ಕೂಡ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಸೌತ್ ಕೊರಿಯಾ ಪಾರ್ಟಿಸಿಪೇಷನ್ ಮಾಡ್ತಿದೆ ಕ್ವಾಡ್ ಕಂಟ್ರೀಸ್ ಎಕ್ಸರ್ಸೈಸ್ ಜೊತೆಗೆ, ಅದೇನಪ್ಪ ಅಂದ್ರೆ ಪಾರ್ಟಿಸಿಪೇಟ್ ಅನ್ನ ಮಾಡ್ತಿದೆ. ಜೊತೆಗೆ ನೋಡ್ರಿ, ಹಳೆ ಪ್ರೆಸಿಡೆಂಟ್ ಇದ್ದಾಗ ಏನಪ್ಪಾ ಅಂದ್ರೆ, ಈ ಜಪಾನ್ ಜೊತೆಗೆ ಯಾವುದೇ ತರನಂತ ಉತ್ತಮ ಬಾಂಧವ್ಯ ಹೊಂದಿರಲಿಲ್ಲ. ಆಮೇಲೆ ಅವೇನಂದ್ರೆ, ಒಂದಕ್ಕೊಂದು ಉತ್ತಮ ಬಾಂಧವ್ಯ ಹೊಂದಿರೋದ್ರಿಂದ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಕೂಡ ಚೆನ್ನಾಗಿರಲಿಲ್ಲ ಅಂತ ಹೇಳ್ತಿದ್ರೆ, ಈಗ ಹೊಸದಾಗಿ ಬಂದಿರುವಂತ ಪ್ರೆಸಿಡೆಂಟ್ ಏನಪ್ಪಾ ಅಂದ್ರೆ, ಜಪಾನ್ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಕ್ಕೆ ಇಚ್ಛೆ ಪಡ್ತಿದ್ದಾರೆ. ಹಾಗಾಗಿ ನಾವೇನ್ ಮಾಡ್ಬೋದು ಅಂದ್ರೆ, ಜಪಾನ್, ಸೌತ್ ಕೊರಿಯಾ ಮತ್ತೆ ಇಂಡಿಯಾದ ಒಂದು ಟ್ರೈಲ್ಯಾಟ್ರಲ್ ಕೋಆಪರೇಷನ್ ಗ್ರೂಪ್ ಮಾಡ್ಕೋಬಹುದು ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ಇಂಡಿಯಾ ಏನಾಗಿದೆಪ್ಪ ಅಂದ್ರೆ, ಎಕ್ಸಲೆಂಟ್ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಹೊಂದಿದೆ. ಯಾರ ಜೊತೆಗೆ ಹೊಂದಿದೆ ಅಂದ್ರೆ, ಜಪಾನ್, ವಿಯೆಟ್ನಾಂ ಮತ್ತೆ ಆಸ್ಟ್ರೇಲಿಯಾ ಜೊತೆಗೆ ಹೊಂದಿದೆ. ಬಟ್ ಇದೇ ತರನ ಅಂತ ಅಟೆನ್ಷನ್ ಯಾರಿಗೆ ಸಿಕ್ಕಿಲ್ಲಪ್ಪ ಅಂದ್ರೆ, ಸೌತ್ ಕೊರಿಯಾಗ ಸಿಕ್ಕಿಲ್ಲ ಅಂತ ಆತರ ಇಲ್ಲಿ ಹೇಳ್ತಿದ್ದಾರೆ. ಸೊ ಸೌತ್ ಕೊರಿಯಾಗೂ ಅಷ್ಟು ಅಟೆನ್ಷನ್ ಕೊಟ್ಟಿದ್ರೆ ಅವರು ಕೂಡ ನಮ್ಮ ಜೊತೆಗೆ ಪಾರ್ಟ್ನರ್ ಆಗ್ತಿದ್ರು ಅಂತ ಹೇಳ್ತಿದ್ದಾರೆ. ಈಗೊಂದು ಟೈಮ್ ಬಂದಿದೆ, ನಾವೇನ್ ಮಾಡ್ಬೋದು ಅಂದ್ರೆ, ಸೌತ್ ಕೊರಿಯಾ ಜೊತೆಗೆ ಬಯೋಲ್ಯಾಟ್ರಲ್ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೋಬಹುದು ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ನೆಕ್ಸ್ಟ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ಯುಎಸ್ ಫ್ಯಾಕ್ಟರ್ ಅಂದ್ರೆ, ನಿಮಗೆ ಗೊತ್ತು ಡೊನಾಲ್ಡ್ ಟ್ರಂಪ್ ಇದಾರಲ್ಲ, ಈಗೇನ್ ಫಾರ್ಮರ್ ಪ್ರೆಸಿಡೆಂಟ್ ಇದಾರಲ್ಲ, ಅವ್ರೇನಾದ್ರೂ ರೀ ಎಲೆಕ್ಟ್ ಆಗ್ಬಿಟ್ರೆ, ಯಾಕಂದ್ರೆ ಯುಎಸ್ ಅಲ್ಲಿ ನಿಮಗೆ ಗೊತ್ತು ಎರಡ್ ಟೈಮ್ ಒಂದು ವ್ಯಕ್ತಿ ಪ್ರೆಸಿಡೆಂಟ್ ಎಲೆಕ್ಷನ್ ಗೆ ಎಲೆಕ್ಷನ್ ಅನ್ನ ಪಾರ್ಟಿಸಿಪೇಟ್ ಮಾಡಬಹುದು ಮತ್ತೆ ಗೆಲ್ಬಹುದು ಅಂತ. ಸೊ ಡೊನಾಲ್ಡ್ ಟ್ರಂಪ್ ಅವ್ರು ಈಗ ಒಂದ್ಸರಿ ಗೆದ್ದಿದ್ದಾರೆ, ಇನ್ನೊಂದ್ಸರಿ ಏನಪ್ಪಾ ಅಂದ್ರೆ ಗೆದ್ರೆ, ಅವಾಗ ಏನಾಗುತ್ತಪ್ಪ ಅಂದ್ರೆ, ಅವರ ಪ್ರೆಸಿಡೆನ್ಸಿಯಲ್ಲಿ ಏನಪ್ಪಾ ಅಂದ್ರೆ, ನಾರ್ತ್ ಕೊರಿಯಾ ಜೊತೆಗೆ ಒಳ್ಳೆ ಬಾಂಧವ್ಯವನ್ನ ಹೊಂದಕ್ಕೆ ಅವರು ಇಷ್ಟಪಟ್ಟಿದ್ರು. ಹಾಗಾಗಿ ಇಲ್ಲೇನಂದ್ರೆ, ನೆಕ್ಸ್ಟ್ ಟ್ರಂಪ್ ಬಂದ್ರೆ ಮತ್ತೆ ನಾರ್ತ್ ಕೊರಿಯಾ ಜೊತೆಗೆ ಏನಪ್ಪಾ ಅಂದ್ರೆ ಉತ್ತಮ ಬಾಂಧವ್ಯವನ್ನ ಹೊಂದ್ತಾರೆ. ಅವಾಗ ಡಿಸ್ಕಷನ್ ಗೆ, ಪಾರ್ಟಿಸಿಪೇಷನ್ ಗೆ ಯಾರಿಗೆ ಕಳಿಸ್ತಾರೆ ಅಂದ್ರೆ, ಸೌತ್ ಕೊರಿಯಾ ಜೊತೆಗೆ ಸೌತ್ ಕೊರಿಯಾದವರಿಗೆ ಕಳಿಸ್ತಾರೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಒಂದ್ ಟೈಮ್ ಏನಪ್ಪಾ ಅಂದ್ರೆ, ಟ್ರಂಪ್ ಅವರು ಸೌತ್ ಕೊರಿಯಾನ ಕಂಪ್ಲೀಟ್ ಆಗಿ ನಿಲ್ಲಿಸ್ಬಿಟ್ಟಿರೋದು ಮಾತುಕತೆ. ಬಟ್ ಆಗಿನ ಪ್ರೆಸಿಡೆಂಟ್ ಆದಂತ ಯೂನ್ ಡೈನಾಮಿಸಮ್ ಏನಪ್ಪಾ ಅಂದ್ರೆ, ಅವ್ರ ರಿಲೇಷನ್ಶಿಪ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಈಗೇನಾಗಿದೆ ಅಂದ್ರೆ, ಸೌತ್ ಕೊರಿಯಾದ ಪೀಸ್ ಪ್ರೊಸೆಸ್ ಇದೆಯಲ್ಲ, ಎಸ್ಪೆಷಲಿ ನಾರ್ತ್ ಕೊರಿಯಾ ಜೊತೆ, ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಈಗ ನಾರ್ತ್ ಕೊರಿಯಾದವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ, ನ್ಯೂಕ್ಲಿಯರ್ ಮಿಸೈಲ್ ಟೆಸ್ಟ್ ಅನ್ನ ಮಾಡ್ತಿದ್ದಾರೆ ನಿಯರ್ ಟು ಸೌತ್ ಕೊರಿಯಾ ಏರಿಯಾಗೆ. ಸೊ ಇದರಿಂದ ಏನಂದ್ರೆ, ರೀಜನಲ್ ಟೆನ್ಷನ್ಸ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇದರಿಂದ ಸೌತ್ ಕೊರಿಯಾ, ನಾರ್ತ್ ಕೊರಿಯಾ ಹೊಡೆದಾಟದಿಂದ ಏನಾಗುತ್ತಪ್ಪ ಅಂದ್ರೆ, ಅಲ್ಲಿ ಏನು ಸ್ಪೆಸಿಫಿಕ್ ಪ್ರೊಜೆಕ್ಟ್ ಇದೆಯಲ್ಲ, ಇಂಡೋ ಸ್ಪೆಸಿಫಿಕ್ ಪ್ರೊಜೆಕ್ಟ್, ಅದು ಕೂಡ ಚೇಂಜ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ಮೂನ್ ಪ್ರೆಸಿಡೆನ್ಸ್ ಇದ್ದಾಗ ಏನಾಗಿದೆ ಅಂದ್ರೆ, ಸೌತ್ ಕೊರಿಯಾದವರು ಚೈನಾ ಜೊತೆಗೆ 3 ನೋಸ್ ಅಂದ್ರೆ, ನಾವು ಈ 3 ಕೆಲಸಗಳನ್ನ ಮಾಡಲ್ಲ ಅಂತ ಸೈನ್ ಅನ್ನ ಮಾಡಿಸ್ಕೊಂಡಿದ್ದಾರೆ.
ಹಾಗಾದ್ರೆ ಯಾವ ಮೂರು ಕೆಲಸಗಳನ್ನ ಅವ್ರು ಮಾಡಿಸ್ಕೊಂಡಿದ್ದಾರೆ ಚೈನಾ ಜೊತೆಗೆ ಅಂದ್ರೆ, ಸೊ ನೋಡ್ರಿ, ನೋ ಅಡಿಷನಲ್ ಟರ್ಮಿನಲ್ ಹೈ ಆಲ್ಟಿಟ್ಯೂಡ್ ಏರಿಯಾ ಡಿಫೆನ್ಸ್ ಡಿಪ್ಲಾಯ್ಮೆಂಟ್. ಸೊ ಇಲ್ಲಿ ಯಾವುದೇ ತರನಾಗಿ ನೀವೇನಪ್ಪ ಅಂದ್ರೆ ಥಾರ್ಡ್ ಅನ್ನ ಡಿಪ್ಲಾಯ್ ಮಾಡಿಲ್ಲ. ಥಾರ್ಡ್ ಅಂದ್ರೆ ನಮ್ಮ S-400 ಆಂಟಿ ಮಿಸೈಲ್ ಸಿಸ್ಟಮ್ ಇದೆಯಲ್ಲ, ಅದೇ ತರನ ಅಂತ ಸಿಸ್ಟಮ್ ಡೆವಲಪ್ ಮಾಡಿದ್ದಾರಪ್ಪ ಅಂದ್ರೆ ಅಮೆರಿಕದವರು. ಅದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ ಅಂದ್ರೆ ಥಾರ್ಡ್, ಟರ್ಮಿನಲ್ ಹೈ ಆಲ್ಟಿಟ್ಯೂಡ್ ಏರಿಯಾ ಡಿಫೆನ್ಸ್. ಇಂಥವನ್ನ ನೀವು ಎಕ್ಸ್ಟ್ರಾ ಈಗಿರೋದ್ ಬಿಟ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಪರ್ಚೇಸ್ ಮಾಡಂಗಿಲ್ಲ ಮತ್ತೆ ಡಿಪ್ಲಾಯ್ ಮಾಡಂಗಿಲ್ಲ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ನೆಕ್ಸ್ಟ್ ಇನ್ನೊಂದು ಯಾವ್ದಿಲ್ಲಪ್ಪ ಅಂದ್ರೆ ನೋ ಪಾರ್ಟಿಸಿಪೇಷನ್ ಇನ್ US ಮಿಸೈಲ್ ಡಿಫೆನ್ಸ್ ನೆಟ್ವರ್ಕ್. ನೀವು ಯಾವುದೇ ತರನಾಗಿ US ಮಿಸೈಲ್ ಪಾರ್ಟಿಸಿಪೇಷನ್ ಇದೆಯಲ್ಲ ರಕ್ಷಣಾ ಸಂಬಂಧ, ಅದರೊಳಗೆ ನೀವು ಪಾರ್ಟಿಸಿಪೇಷನ್ ಅನ್ನ ಮಾಡಂಗಿಲ್ಲ, ಆ ನೆಟ್ವರ್ಕ್ ಒಳಗೆ ನೀವು ಪಾರ್ಟಿಸಿಪೇಟ್ ಮಾಡಂಗಿಲ್ಲ ಅಥವಾ ಭಾಗವಹಿಸಲ್ಲ ಅಂತ ಹೇಳ್ತಿದ್ದಾರೆ. ಮೂರನೇ ಏನ್ ಇಲ್ಲಪ್ಪ ಅಂದ್ರೆ ನೋ ಎಸ್ಟಾಬ್ಲಿಷ್ಮೆಂಟ್ ಆಫ್ ಟ್ರೈ ಮಿಲಿಟರಿ ಅಲೈನ್ಸ್ ವಿತ್ US ಅಂಡ್ ಜಪಾನ್. ಸೊ ನೀವು ಜಪಾನ್ ಮತ್ತೆ US ಜೊತೆಗೆ ಯಾವುದೇ ತರನಾಗಿ ತ್ರಿಪಕ್ಷೀಯ ಮಿಲಿಟರಿ ಸಂಬಂಧವನ್ನು ಹೊಂದಂಗಿಲ್ಲ, ತ್ರಿಪಕ್ಷೀಯ ಮಿಲಿಟರಿ ಸಂಬಂಧವನ್ನು ಹೊಂದಂಗಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಏನ್ ಆಥರ್ ಹೇಳ್ತಿದ್ರು ಅಂದ್ರೆ, ಈಗ ಇಂಡಿಯಾಗ ಒಂದೇನಪ್ಪ ಅಂದ್ರೆ ಒಂದು ಅವಕಾಶ ಇದೆ, ಏನಂದ್ರೆ ಈ ಸೌತ್ ಕೊರಿಯಾ ಮತ್ತೆ US ಮತ್ತೆ ಇಂಡಿಯಾ ಜೊತೆಗೆ ಅಥವಾ ಸೌತ್ ಕೊರಿಯಾ ಮತ್ತೆ ಜಪಾನ್ ಮತ್ತೆ US ಜೊತೆಗೆ ಇಂಡಿಯಾ ಜೊತೆಗೆ ಒಂದು ಉತ್ತಮ ಬಾಂಧವ್ಯವನ್ನು ಬೆಳೆಸಿ ಏನ್ ತ್ರಿಪಕ್ಷೀಯ ಸಂಬಂಧವಿದೆಯಲ್ಲ ಅದನ್ನು ಬೆಳೆಸ್ಕೊಂಡು ನಾವು ಸೌತ್ ಕೊರಿಯಾಗೆ ಡಿಫೆನ್ಸ್ ಸಪೋರ್ಟ್ ಅನ್ನ ಕೊಡಬಹುದು ಅಂತ ಅವರು ಹೇಳ್ತಿದ್ದಾರೆ. ಇದರಿಂದ ಏನಪ್ಪ ಅಂದ್ರೆ ಸೌತ್ ಕೊರಿಯಾ ನಮ್ದೇನು ಫೋರ್ತ್ ಪಿಲ್ಲರ್ ಇದೆಯಲ್ಲ ಇಂಡೋ ಸ್ಪೆಸಿಫಿಕ್ ಸ್ಟ್ರಾಟಜಿ ಒಳಗೆ ಅದಾಗದು ಖಂಡಿತ ಅಂತ ಅವರು ಹೇಳ್ತಿದ್ದಾರೆ. ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಎಡಿಟೋರಿಯಲ್ ಏನಿದೆ ನೋಡ್ರಿ, ನೆಕ್ಸ್ಟ್ ಎಡಿಟೋರಿಯಲ್ ಬಂದು ದ ಪ್ರೆಸಿಡೆಂಟ್ ಈಸ್ ನಾಟ್ ಅ ಮೇರ್ ರಬ್ಬರ್ ಸ್ಟ್ಯಾಂಪ್. ಅಂದ್ರೆ ರಾಷ್ಟ್ರಪತಿಗಳು ಏನಿದಾರಲ್ಲ ಅವ್ರು ಕೇವಲ ರಬ್ಬರ್ ಸ್ಟ್ಯಾಂಪ್ ಅಲ್ಲ, ಅಂದ್ರೆ ನಿಮ್ಗೆ ಯಾವಾಗ ಬೇಕಾದಾಗ ಅವಾಗ ರಬ್ಬರ್ ಸ್ಟ್ಯಾಂಪ್ ಅಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಟ್ ಈಸ್ ಪಾಸಿಬಲ್ ಫಾರ್ ಪ್ರೆಸಿಡೆಂಟ್ ಟು ಇಂಟರ್ವ್ಯೂ ಆನ್ ಬಿಹಾಫ್ ಆಫ್ ಸಿಟಿಸನ್ ಅಗೇನ್ಸ್ಟ್ ದ ಎಕ್ಸಿಕ್ಯೂಟಿವ್. ಸೊ ಇದೇನಪ್ಪ ಅಂದ್ರೆ ಪ್ರೆಸಿಡೆಂಟ್ ಅಂದ್ರೆ ರಾಷ್ಟ್ರಪತಿಗಳಿಗೆ ಪಾಸಿಬಿಲಿಟಿ ಇದೆ ಏನಪ್ಪ ಅಂದ್ರೆ ನಾಗರಿಕರ ಪರವಾಗಿ ಏನಪ್ಪಾ ಅಂದ್ರೆ ಅವರ ಎಕ್ಸಿಕ್ಯೂಟಿವ್ ವಿರುದ್ಧ ಡಿಸಿಷನ್ ಅನ್ನ ತಗೋಬಹುದು ಅಂತ ಹೇಳ್ತಿದ್ದಾರೆ. ಸೊ ಇದನ್ನ ಬರೆದವ್ರು ಯಾರಪ್ಪ ಅಂದ್ರೆ ಈ ಆರ್ಟಿಕಲ್ ನ ಬರೆದವರು PDT ಆಚಾರ್ಯ, ಇವರು ರಾಷ್ಟ್ರಪತಿ ಭವನದ ಸೆಕ್ರೆಟರಿ ಆಗಿತ್ತು. ಸೊ ನೋಡ್ರಿ, ಇಂಡಿಯಾದಲ್ಲಿ ಹೊಸ ಪ್ರೆಸಿಡೆಂಟ್ ಎಲೆಕ್ಟ್ ಆಗ್ತಾರೆ ಯಾವಾಗ ಅಂದ್ರೆ July 18ಕ್ಕೆ, July 25ಕ್ಕೆ ಅವ್ರದ್ದು ಏನಪ್ಪ ಅಂದ್ರೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದೇನಪ್ಪ ಅಂದ್ರೆ ಪ್ರೆಸಿಡೆಂಟಿಯಲ್ ಎಲೆಕ್ಷನ್ ಯಾವ್ದ್ರ ಮೇಲೆ ನಡೆಯುತ್ತೆ ಅಂದ್ರೆ ಪೊಲಿಟಿಕಲ್ ಕ್ಯಾಲ್ಕುಲೇಷನ್ ಮೇಲೆ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದು ನಮಗೆ ಬೇಡ. ನೆಕ್ಸ್ಟ್ ಏನಪ್ಪ ಅಂದ್ರೆ ಏನ್ ಇಶ್ಯೂ ಬಂತು, ಏನ್ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ ಏನ್ ಫಾರ್ಮ್ ಆಗಿತ್ತಲ್ಲ ಅಲ್ಲಿ ಏನ್ ಡಿಸ್ಕಷನ್ ಮಾಡಿದ್ರು ಅದನ್ನ ನಾವು ಡಿಸ್ಕಸ್ ಮಾಡೋಣ. ಸೊ ನೋಡ್ರಿ, ಫಸ್ಟ್ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿಯಲ್ಲಿ ಕ್ವಶನ್ ಬಂದಿದ್ದು ಏನಪ್ಪ ಅಂದ್ರೆ ಇಂಡಿಯಾದಲ್ಲಿ ಯಾವ ತರನಾದಂತ ಪ್ರೆಸಿಡೆಂಟ್ ಇರಬೇಕು ಅಂತ. ಸೊ ನೋಡ್ರಿ, ಯಾವ ತರನಾದಂತ ಪ್ರೆಸಿಡೆಂಟ್ ಇರ್ಬೇಕಂತ ಡಿಬೇಟ್ ಬಂತು. ಡೈರೆಕ್ಟ್ಲಿ ಎಲೆಕ್ಟೆಡ್ ಪ್ರೆಸಿಡೆಂಟ್ ಇರ್ಬೇಕು ಅಂದ್ರೆ ಜನರಿಂದ ಆಯ್ಕೆ ಆದಂತ ಪ್ರೆಸಿಡೆಂಟ್ ಇರ್ಬೇಕು, ಅಥವಾ ಇಂಡೈರೆಕ್ಟ್ಲಿ ಎಲೆಕ್ಟೆಡ್ ಒನ್ ಇರ್ಬೇಕು ಅಂದ್ರೆ ಈಗಿರುವಂತ ಪ್ರೆಸಿಡೆಂಟ್ ಯಾರಿದಾರೆ ಅಂದ್ರೆ ಇಂಡೈರೆಕ್ಟ್ಲಿ ಎಲೆಕ್ಟೆಡ್ ಅಂದ್ರೆ ಜನರಿಂದ ಡೈರೆಕ್ಟ್ ಆಗಿ ಎಲೆಕ್ಟ್ ಆಗದೆ ಇದ್ರು ಕೂಡ ಏನಪ್ಪ ಅಂದ್ರೆ ಜನಪ್ರತಿನಿಧಿಗಳಿಂದ ಅವ್ರು ಎಲೆಕ್ಟ್ ಆಗ್ತಾರೆ. ಆ ತರನಾದಂತ ಪ್ರೆಸಿಡೆಂಟ್ ಬೇಕಾ ಅಂತ ಕ್ವಶನ್ ಮಾಡಿದಾಗ ಆಗ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿ ಒಬ್ಬರು ಮೆಂಬರ್ ಆದಂತ KTC ಅವರು ಏನ್ ಮಾಡಿದ್ರು ಅಂದ್ರೆ ಬಹಳ ಅಪೋಸ್ ಮಾಡಿದ್ರು ಯಾವ್ದಕ್ಕಪ್ಪ ಅಂದ್ರೆ ಡೈರೆಕ್ಟ್ಲಿ ಸ್ಟ್ರಾಂಗ್ಲಿ ಆರ್ಗ್ಯೂ ಮಾಡಿದ್ರು ಯಾವ್ದಕ್ಕಪ್ಪ ಅಂದ್ರೆ ಡೈರೆಕ್ಟ್ಲಿ ಎಲೆಕ್ಟೆಡ್ ಪ್ರೆಸಿಡೆಂಟ್ ಇರ್ಲಿ ನಮ್ ಕಡೆ ರಿಯಲ್ ಎಕ್ಸಿಕ್ಯೂಟಿವ್ ಪವರ್ ಅವ್ರ ಕಡೆ ಇರ್ಲಿ ಅಂತ. ಇದಾದ್ಮೇಲೆ ಏನಪ್ಪ ಅಂದ್ರೆ ಅವ್ರು ನೆಕ್ಸ್ಟ್ ಕ್ವಶನ್ಸ್ ಕೇಳ್ತಾರೆ ಏನಂತಂದ್ರೆ ಸಾರ್ಟ್ ಆಫ್ ಮೇರ್ ಗ್ರಾಮ್ ಫೋನ್ ಆಫ್ ದ ಪ್ರೈಮ್ ಮಿನಿಸ್ಟರ್. ಅಂದ್ರೆ ಪ್ರೆಸಿಡೆಂಟ್ ನೀವು ಈಗೇನು ಎಲೆಕ್ಟ್ ಮಾಡ್ತಿದ್ರಲ್ಲ ಇವ್ರು ಏನಪ್ಪ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಗ್ರಾಮ್ ಫೋನ್ ಇದ್ದಂಗೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಇದಕ್ಕೆ BR ಅಂಬೇಡ್ಕರ್ ಅವರು ಕೂಡ ಏನಪ್ಪ ಅಂದ್ರೆ ರಿಪ್ಲೈ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ನೋಡ್ರಿ, BR ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅವರ್ ಪ್ರೆಸಿಡೆಂಟ್ ಈಸ್ ಮೇರ್ಲಿ ಅ ನಾಮಿನಲ್ ಫೋರೆಡ್, ಹಿ ಹ್ಯಾಸ್ ನೋ ಡಿಸ್ಕ್ರಿಷನ್, ಹಿ ಹ್ಯಾಸ್ ನೋ ಅಡ್ಮಿನಿಸ್ಟ್ರೇಷನ್ ಆಲ್ಕೋಹಾಲ್ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ಅದಕ್ಕೆ BR ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನಮ್ಮ ರಾಷ್ಟ್ರಪತಿಗಳು ಏನಿರ್ತಾರಲ್ಲ ಅವ್ರು ಕೇವಲ ನಾಮಿನಲ್ ಹೆಡ್ ಆಗಿರ್ತಾರೆ, ಅವ್ರಿಗೆ ಯಾವುದೇ ತರನ ಅಂತ ಡಿಸ್ಕ್ರಿಷನಿ ಪವರ್ ಇರಲ್ಲ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ Article 53 ಏನ್ ಹೇಳುತ್ತೆ ನೋಡ್ರಿ, ಕಾನ್ಸ್ಟಿಟ್ಯೂಷನ್ ಏನ್ ಹೇಳುತ್ತೆ ಅಂದ್ರೆ ದ ಎಕ್ಸಿಕ್ಯೂಟಿವ್ ಪವರ್ ಆಫ್ ದ ಯೂನಿಯನ್ ಶಾಲ್ ಬಿ ವೆಸ್ಟೆಡ್ ಇನ್ ದ ಪ್ರೆಸಿಡೆಂಟ್, ಶಾಲ್ ಬಿ ಎಕ್ಸರ್ಸೈಸ್ಡ್ ಬೈ ಹಿಮ್ ಈದರ್ ಥ್ರೂ ಡೈರೆಕ್ಟ್ಲಿ ಆರ್ ಥ್ರೂ ದ ಆಫೀಸರ್ ಸಬಾರ್ಡಿನೇಟ್ ಇನ್ ಅಕಾರ್ಡೆನ್ಸ್ ವಿತ್ ಕಾನ್ಸ್ಟಿಟ್ಯೂಷನ್. ಅಂದ್ರೆ ಈ ಎಕ್ಸಿಕ್ಯೂಟಿವ್ ಪವರ್ ಪ್ರೆಸಿಡೆಂಟ್ ಏನೇನೆಲ್ಲ ಕಾರ್ಯಾಂಗದ ಕೆಲಸಗಳಿದಾವಲ್ಲ ಅವೇನಪ್ಪ ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಯಾವ ಥ್ರೂ ಮಾಡ್ತಾರೆ ಅಂದ್ರೆ ಅವ್ರ ಆಫೀಸ್ ಸಬಾರ್ಡಿನೇಟ್, ಅವ್ರ ಯಾರ್ಯಾರು ಆಫೀಸರ್ ಸಬಾರ್ಡಿನೇಟ್ ಅವ್ರ ಥ್ರೂ ಯಾರು ಮಾಡ್ತಾರೆ, ಅಥವಾ ಈ MLA MPs ಮೂಲಕ ಆದ್ರೂ ಮಾಡಿಸ್ತಾರೆ ಅಥವಾ ಕ್ಯಾಬಿನೆಟ್ ಥ್ರೂ ಆದ್ರೂ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಸೊ ರಿಯಲಿ ಮೀನಿಂಗ್ ಏನಪ್ಪ ಅಂದ್ರೆ ಏನಾದ್ರೂ ಡಿಸಿಷನ್ ತಗೊಳ್ಳೋದಿದ್ರೆ ಪ್ರೆಸಿಡೆಂಟ್ ಏನ್ ಮಾಡ್ಬೇಕು ಅಂದ್ರೆ ಆನ್ ದ ಏಡ್ ಅಂಡ್ ಅಡ್ವೈಸ್ ಆಫ್ ಕ್ಯಾಬಿನೆಟ್ ತಗೋಬೇಕು. ಸೊ ಪ್ರೆಸಿಡೆಂಟ್ ಈಸ್ ಗೈಡೆಡ್ ಬೈ ದ ಕೌನ್ಸಿಲ್ ಆಫ್ ಮಿನಿಸ್ಟರ್ ಆನ್ ಎನಿ ಮ್ಯಾಟರ್ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ನೆಕ್ಸ್ಟ್ ಹೇಳ್ತಿದ್ದಾರೆ, ಸೊ ಪ್ರೆಸಿಡೆಂಟ್ ಮಸ್ಟ್ ಆಕ್ಟ್ ಆನ್ ದ ಏಡ್ ಅಂಡ್ ಅಡ್ವೈಸ್ ಆಫ್ ಕೌನ್ಸಿಲ್ ಆಫ್ ಮಿನಿಸ್ಟರ್. ಈ ಕೌನ್ಸಿಲ್ ಆಫ್ ಮಿನಿಸ್ಟರ್ ಏನಿದಾರಲ್ಲ ಇವರ ಏಡ್ ಅಂಡ್ ಅಡ್ವೈಸ್ ಮೇಲೆ ಅವರು ಡಿಸಿಷನ್ ಅನ್ನ ತಗೋಬೇಕು. ಯಾಕೆ ಈ ತರ ಮಾಡಿದ್ರು ಅಂದ್ರೆ, ಸೊ ನೋಡ್ರಿ, ಯಾವಾಗಾದ್ರೂ ಏನಾದ್ರೂ ಡಿಸಿಷನ್ ರಾಂಗ್ ಆದ್ರೆ ಯಾರು ರೆಸ್ಪಾನ್ಸಿಬಲ್ ಇರ್ತಾರಪ್ಪ ಅಂದ್ರೆ
ಪಾರ್ಲಿಮೆಂಟ್ ಗೆ ಕೌನ್ಸಿಲ್ ಆಫ್ ಮಿನಿಸ್ಟರ್ ವಿಲ್ ಬಿ ರೆಸ್ಪಾನ್ಸಿಬಲ್ ನಾಟ್ ದ ಪ್ರೆಸಿಡೆಂಟ್. ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಪ್ರೆಸಿಡೆಂಟ್ ಏನಾದ್ರೂ ತಮ್ಮ ಎಕ್ಸಿಕ್ಯೂಟಿವ್ ಪವರ್ ನ ಅಧಿಕಾರ ಚಲಾಯಿಸಬೇಕಾದ್ರೆ ಅವರು ಕೌನ್ಸಿಲ್ ಆಫ್ ಮಿನಿಸ್ಟರ್ ಏಡ್ ಅಂಡ್ ಅಡ್ವೈಸ್ ಮೇಲೆ ಚಲಾವಣೆ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ನೋಡ್ರಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪೋಲ್ ಮೆಥಡ್ ಯಾವ ತರನಾಗಿ ಪೀಪಲ್ ರೋಲ್ ಇದೆ ಅಂತ. ಸೊ ಫಸ್ಟ್ ಆಫ್ ಆಲ್ ನಾವು ಹೇಳಿದ್ವಿ ನಮ್ದೇನಿದೆ ಅಂದ್ರೆ ಇನ್ಡೈರೆಕ್ಟ್ ಎಲೆಕ್ಷನ್ ಇದೆ. ಸೊ ನಾವು ಡೈರೆಕ್ಟ್ಲಿ ಪ್ರೆಸಿಡೆಂಟ್ ಅನ್ನ ಎಲೆಕ್ಟ್ ಮಾಡಲ್ಲ, ಇನ್ಡೈರೆಕ್ಟ್ಲಿ ಎಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ನೋಡ್ರಿ ಇನ್ಡೈರೆಕ್ಟ್ ಎಲೆಕ್ಷನ್ ಅಲ್ಲೂ ಕೂಡ ಏನಪ್ಪಾ ಅಂದ್ರೆ ಆರ್ಟಿಕಲ್ 54 ಏನ್ ಹೇಳ್ತಂದ್ರೆ ದ ಪ್ರೆಸಿಡೆಂಟ್ ಈಸ್ ಎಲೆಕ್ಟೆಡ್ ಬೈ ದ ಎಲೆಕ್ಟ್ರಲ್ ಕಾಲೇಜ್ ಕನ್ಸಿಸ್ಟಿಂಗ್ ಆಫ್ ಓನ್ಲಿ ಎಲೆಕ್ಟೆಡ್ ಮೆಂಬರ್ ಆಫ್ ಬೋತ್ ಹೌಸಸ್ ಆಫ್ ಪಾರ್ಲಿಮೆಂಟ್ ಅಂಡ್ ಎಲೆಕ್ಟೆಡ್ ಮೆಂಬರ್ ಆಫ್ ಸ್ಟೇಟ್ ಅಂಡ್ ಯೂನಿಯನ್ ಟೆರಿಟರಿ ಅಸೆಂಬ್ಲಿ. ಸೊ ನೋಡ್ರಿ ಆರ್ಟಿಕಲ್ 54 ಕ್ಲಿಯರ್ ಆಗಿ ಹೇಳುತ್ತೆ ಏನಪ್ಪಾ ಅಂದ್ರೆ ಓನ್ಲಿ ಎಲೆಕ್ಟೆಡ್ ಮೆಂಬರ್ ಕ್ಯಾನ್ ಪಾರ್ಟಿಸಿಪೇಟ್. ಅಂದ್ರೆ ಪ್ರೆಸಿಡೆಂಟ್ ಎಲೆಕ್ಷನ್ ಗೆ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಬಹುದು ಅಂದ್ರೆ ಯಾರೆಲ್ಲ ಚುನಾಯಿತ ಸದಸ್ಯರಿದಾರಲ್ಲ, ಸೊ ನೋಡ್ರಿ ಯಾರೆಲ್ಲ ಚುನಾಯಿತ ಸದಸ್ಯರಿದಾರಲ್ಲ ಅವ್ರು ಮಾತ್ರ ಏನಪ್ಪಾ ಅಂದ್ರೆ ಪಾರ್ಟಿಸಿಪೇಟ್ ಮಾಡಬಹುದು. ನಾಮ ನಿರ್ದೇಶನ ಮಾಡಿದಂತವ್ರು ಯಾವುದೇ ಕಾರಣಕ್ಕೆ ಪಾರ್ಟಿಸಿಪೇಟ್ ಮಾಡಕ್ಕಾಗಲ್ಲ. ಸೊ ಹಾಗಾಗಿ ಪ್ರೆಸಿಡೆಂಟಲ್ ಎಲೆಕ್ಷನ್ ಬರೋದ್ರಿಂದ ನಿಮ್ಗೆ ಏನಪ್ಪಾ ಅಂದ್ರೆ ಎಕ್ಸಾಮಿನೇಷನ್ ಅಲ್ಲಿ ಕೇಳ್ಬಹುದು. ಸೊ ನಾಮ ನಿರ್ದೇಶನ ಮಾಡಿದಂತ ಅಥವಾ ನಾಮಿನೇಟೆಡ್ ಮೆಂಬರ್ ಏನಾದ್ರೂ ಪ್ರೆಸಿಡೆಂಟಲ್ ಎಲೆಕ್ಷನ್ ಅಲ್ಲಿ ಕೆಲಸ ಮಾಡಬಹುದು ಅಂದ್ರೆ ಕೆಲಸ ಮಾಡಕ್ಕಾಗಲ್ಲ. ಓನ್ಲಿ ಏನಪ್ಪಾ ಅಂದ್ರೆ ಎಲೆಕ್ಟೆಡ್ ಮೆಂಬರ್ಸ್ ಮಾತ್ರ ಅಲ್ಲಿ ಕೆಲಸಗಳನ್ನ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಸ್ಪೆಷಲಿ ಏನಪ್ಪಾ ಅಂದ್ರೆ ಎರಡು ಸದನಗಳು, ಉಭಯ ಸದನಗಳು ಎಲ್ಲಿದ್ದು ಪಾರ್ಲಿಮೆಂಟಿನ ಉಭಯ ಸದನಗಳು ಸ್ಪೆಷಲಿ ಯಾರಪ್ಪ ಅಂದ್ರೆ ಎಲೆಕ್ಟೆಡ್ ಮೆಂಬರ್ ಮತ್ತೆ ಇದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಯಾರಪ್ಪ ಅಂದ್ರೆ ಎಲೆಕ್ಟೆಡ್ ಮೆಂಬರ್ಸ್ ಆಫ್ ಸ್ಟೇಟ್ ಅಸೆಂಬ್ಲೀಸ್ ಅಂಡ್ ಯೂನಿಯನ್ ಟೆರಿಟರಿ. ಅಂದ್ರೆ ರಾಜ್ಯದ ವಿಧಾನಸಭೆಯ ಸದಸ್ಯರು ಮಾತ್ರ, ವಿಧಾನ ಪರಿಷತ್ತಿನ ಸದಸ್ಯರು ಯಾವುದೇ ಕಾರಣಕ್ಕೂ ಈ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ. ಸೊ ಯಾರು ಭಾಗವಹಿಸ್ತಾರೆ ಅಂದ್ರೆ ವಿಧಾನಸಭೆಯ ಸದಸ್ಯರು ಮಾತ್ರ ಭಾಗವಹಿಸ್ತಾರೆ, ಅದು ಕೂಡ ಚುನಾಯಿತ ಸದಸ್ಯರು ಮಾತ್ರ. ಯಾವುದೇ ಕಾರಣಕ್ಕೂ ಏನಪ್ಪಾ ಅಂದ್ರೆ ವಿಧಾನ ಪರಿಷತ್ತಿನ ಸದಸ್ಯರು ಭಾಗವಹಿಸುವುದಿಲ್ಲ. ಸೊ ಎಕ್ಸಾಮಿನೇಷನ್ ಅಲ್ಲಿ ಈ ತರ ಕ್ವಶನ್ ಕೇಳ್ಬಹುದು, ಹೂ ವಿಲ್ ಪಾರ್ಟಿಸಿಪೇಟ್ ಇನ್ ಪ್ರೆಸಿಡೆಂಟಲ್ ಎಲೆಕ್ಷನ್ ಅಂತ ಕೇಳಿ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಮೆಂಬರ್ ಆಫ್ ಲೋಕಸಭಾ ಮೆಂಬರ್, ರಾಜ್ಯಸಭಾ ಮೆಂಬರ್, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್. ಅಂದ್ರೆ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಎಂಎಲ್ಎಸ್ ಮತ್ತೆ ಎಂಎಲ್ಸಿಸ್ ಅಂತ ಕೇಳಿದ್ರೆ ಎಂಎಲ್ಸಿಸ್ ಯಾವುದೇ ತರನಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ, ವಿಧಾನ ಪರಿಷತ್ ಸದಸ್ಯರು ಅಲ್ಲಿ ಅವಕಾಶ ಇರಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಇಲ್ಲಿ ಏನ್ ಮ್ಯಾಟರ್ ಆಫ್ ಇಂಪಾರ್ಟೆನ್ಸ್ ಇದೆಯಪ್ಪ ಅಂದ್ರೆ ಯಾವ ತರನಾಗಿ ಓಟ್ ವ್ಯಾಲ್ಯೂನ ಕೌಂಟ್ ಮಾಡ್ತಾರೆ ಅಂತ. ಸೊ ನೋಡ್ರಿ ಒಂದು ಓಟ್ ವ್ಯಾಲ್ಯೂ ಒಂದು ಎಂಎಲ್ಎ ಯಾವ ತರ ಕೌಂಟ್ ಮಾಡ್ತಾರೆ ಅಂದ್ರೆ 1971 ಅಲ್ಲಿ ಆ ರಾಜ್ಯದ ಜನಗಣತಿ ಏನಿತ್ತು ಅದಕ್ಕೆ ಡಿವೈಡೆಡ್ ಬೈ ಆ ರಾಜ್ಯ ವಿಧಾನಸಭೆ ಸೀಟ್ಸ್ ಎಷ್ಟಿದೆ ಅದನ್ನ ಡಿವೈಡ್ ಮಾಡ್ತಾರೆ. ಫರ್ದರ್ ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ 1000 ಅನ್ನ ಡಿವೈಡ್ ಮಾಡ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಕರ್ನಾಟಕ ರಾಜ್ಯ ತಗೊಳ್ಳೋದಾದ್ರೆ 1971 ಅಲ್ಲಿ ನಮ್ಮ ಜನಗಣತಿ ಎಷ್ಟಿತ್ತಪ್ಪ ಅಂದ್ರೆ ಒಂದು 2.5 ಕೋಟಿ 3 ಕೋಟಿ ಇತ್ತಂದ್ರೆ ಅದನ್ನ ಏನ್ ಮಾಡ್ತಾರೆ ಅಂದ್ರೆ 24ಕ್ಕೆ ಡಿವೈಡ್ ಮಾಡ್ತಾರೆ. ಇದರಿಂದ ಬಂದ ಉತ್ತರವನ್ನು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ 1000ಕ್ಕೆ ಡಿವೈಡ್ ಮಾಡ್ತಾರೆ. ಅವಾಗ ನಮ್ಮ ಒಂದು ಎಂಎಲ್ಎ ವ್ಯಾಲ್ಯೂ ಬರುತ್ತೆ. ಹಾಗಾದ್ರೆ ಇಲ್ಲಿ ಏನಿರುತ್ತಪ್ಪ ಅಂದ್ರೆ ಪ್ರತಿಯೊಂದು ರಾಜ್ಯಕ್ಕೂ ಬೇರೆ ಬೇರೆ ತರನಾದಂತ ಎಂಎಲ್ಎ ವ್ಯಾಲ್ಯೂ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಉತ್ತರ ಪ್ರದೇಶಕ್ಕೆ ಎಷ್ಟಿದೆಯಪ್ಪ ಅಂದ್ರೆ 208 ಇದೆ, ಕರ್ನಾಟಕಕ್ಕೆ ಬೇರೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಏನ್ ಹೇಳ್ತಿದಾರೆ ಅಂದ್ರೆ ಎಸ್ಪೆಷಲಿ ಇಲ್ಲಿ ಅವ್ರೇನ್ ಪಾಯಿಂಟ್ ಪ್ರೂವ್ ಮಾಡ್ತಿದಾರೆ ಅಂದ್ರೆ ಇಲ್ಲಿ ಪ್ರೆಸಿಡೆಂಟ್ ಎಲೆಕ್ಷನ್ ಒಳಗೆ ಪೀಪಲ್ ಪಾರ್ಟಿಸಿಪೇಷನ್ ಮಾಡ್ಲಿಲ್ಲ ಅಂದ್ರೂ ಕೂಡ, ಜನರು ನೇರವಾಗಿ ಎಲೆಕ್ಷನ್ ಗೆ ವೋಟ್ ಮಾಡ್ಲಿಲ್ಲ ಅಂದ್ರೂ ಕೂಡ, ಇಲ್ಲಿ ಏನಪ್ಪಾ ಅಂದ್ರೆ ಚುನಾವಣೆ ನಡೆಸಲಿಲ್ಲ ಅಂದ್ರೂ ಕೂಡ ಏನಪ್ಪಾ ಅಂದ್ರೆ ಅವರ ಜನಸಂಖ್ಯೆ ಏನಿದೆ, ಆ ರಾಜ್ಯದ ಜನಸಂಖ್ಯೆ ಏನಿದೆ ಅದು ಮುಖ್ಯವಾಗಿ ಕಾರಣ ಆಗುತ್ತೆ. ಯಾಕಂದ್ರೆ ವೋಟ್ ಒಂದು ಪ್ರದೇಶದಿಂದ ಅಥವಾ ಒಂದು ರಾಜ್ಯದ ಎಂಎಲ್ಎ ಇಂದ ಇನ್ನೊಂದು ರಾಜ್ಯದ ಎಂಎಲ್ಎ ಗೆ ಏನ್ ವೋಟ್ ಡಿಫರ್ ಆಗುತ್ತಲ್ಲ, ಇದು ಅದರೊಳಗೆ ಪಾರ್ಟಿಸಿಪೇಷನ್ ಮಾಡ್ದಂಗ ಆಗುತ್ತೆ. ಹಾಗಾಗಿ ಪ್ರೆಸಿಡೆಂಟ್ ಗೆ ಏನಪ್ಪಾ ಅಂದ್ರೆ ಮೋರ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಜನರು ಕೂಡ ನನ್ನ ಎಲೆಕ್ಷನ್ ಅಲ್ಲಿ ಭಾಗವಹಿಸ್ತಾರೆ ಅನ್ನೋಂತ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದ ಏನಪ್ಪಾ ಅಂದ್ರೆ ಪ್ರೆಸಿಡೆಂಟ್ ಅವರು ಕೇವಲ ರಬ್ಬರ್ ಸ್ಟ್ಯಾಂಪ್ ಆಗಿ ಕೆಲಸ ಮಾಡಕ್ಕಾಗಲ್ಲ, ಅವ್ರ ಅಥಾರಿಟಿ ಒಳಗೆ ಅವರು ಕೆಲಸಗಳನ್ನ ಮಾಡಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡ್ರಿ ಹಾಗಾಗಿ ಪ್ರೆಸಿಡೆಂಟ್ ಕೇವಲ ರಬ್ಬರ್ ಸ್ಟ್ಯಾಂಪ್ ಆಗಿ ಕೆಲಸ ಮಾಡಕ್ಕಾಗಲ್ಲ. ಸೊ ಇವ್ರು ಏನಪ್ಪಾ ಅಂದ್ರೆ ಇಂಡೈರೆಕ್ಟ್ಲಿ ಅಥವಾ ಡೈರೆಕ್ಟ್ ಆಗಿ ಅವರ ಏನ್ ಪವರ್ಸ್ ಇದೆಲ್ಲ ಅದನ್ನ ಪರ್ಫಾರ್ಮ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ನಮ್ಮ ದೇಶದಲ್ಲಿ ಏನಿದೆಯಪ್ಪ ಅಂದ್ರೆ ಕ್ಯಾಬಿನೆಟ್ ಸಿಸ್ಟಮ್ ಇದೆ, ಅಂದ್ರೆ ಕ್ಯಾಬಿನೆಟ್ ಟೈಪ್ ಆಫ್ ಸಿಸ್ಟಮ್ ಇದೆ. ಹೀಗಾಗಿ ಏನೇ ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ರು ಕೂಡ ಏನಪ್ಪಾ ಅಂದ್ರೆ ಅವರು ಏನ್ ಹೇಳ್ತಾರೆ ಅದನ್ನ ಪ್ರೆಸಿಡೆಂಟ್ ರೀಕನ್ಸಿಡರೇಷನ್ ಮಾಡಬೇಕು ಅಥವಾ ಪ್ರೆಸಿಡೆಂಟ್ ಸೈನ್ ಮಾಡಲೇಬೇಕು. ಇನ್ ಕೇಸ್ ಪ್ರೆಸಿಡೆಂಟ್ ಫಸ್ಟ್ ಇನ್ಸ್ಟೆಂಟ್ ಅಲ್ಲಿ ಅವರಿಗೆ ವಾಪಸ್ ಕಳಿಸಿದ್ರೆ ಕ್ಯಾಬಿನೆಟ್ ಡಿಸಿಷನ್ ಅನ್ನ ಸೆಕೆಂಡ್ ಟೈಮ್ ಅವರು ರೀಕನ್ಸಿಡರ್ ಮಾಡಿದನ್ನ ಪ್ರೆಸಿಡೆಂಟ್ ಅಪ್ರೂವಲ್ ಕೊಟ್ರೆ ಅವಾಗ ಪ್ರೆಸಿಡೆಂಟ್ ಸೈನ್ ಮಾಡಲೇಬೇಕು. ಯಾಕಂದ್ರೆ ನಮ್ಮಲ್ಲಿ ಇರೋದು ಕ್ಯಾಬಿನೆಟ್ ಸಿಸ್ಟಮ್ ಆಫ್ ಗವರ್ಮೆಂಟ್. ಏನಾದ್ರೂ ಗವರ್ಮೆಂಟ್ ಗೆ ಆದ್ರೆ ಯಾರು ಆನ್ಸರೇಬಲ್ ಇರ್ತಾರಪ್ಪ ಅಂದ್ರೆ ಕ್ಯಾಬಿನೆಟ್ ಆನ್ಸರೇಬಲ್ ಇರ್ತಾರೆ, ಪ್ರೆಸಿಡೆಂಟ್ ಅಲ್ಲ ಅಂತ. ಹಾಗಾಗಿ ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಪ್ರೆಸಿಡೆಂಟ್ ಗೆ ಹೆಚ್ಚು ಅವಕಾಶ ಕೊಟ್ಟಿದ್ದಾರೆ. ಸೊ ಅವ್ರವ್ರ ಪವರ್ ಅನ್ನ ಎಕ್ಸಸೈಸ್ ಮಾಡ್ಬೇಕಾದ್ರೆ ಏನಪ್ಪಾ ಅಂದ್ರೆ ಆ ಕ್ಯಾಬಿನೆಟ್ ಗೆ ಡಿಸಿಷನ್ ರೀಕನ್ಸಿಡರ್ ಮಾಡೋದಕ್ಕಿಂತ ಕಾಂಪ್ಲಿಕೇಶನ್ಸ್ ನ ನೋಡ್ಬೇಕಾಗುತ್ತೆ. ಜಸ್ಟ್ ಪೊಲಿಟಿಕಲ್ ವಿಲ್ ಇದೆ ಅಂತ ಅವ್ರು ಜಸ್ಟ್ ಸೈನ್ ಮಾಡೋದಾಗಲ್ಲ, ಏನೇನ್ ಈ ಪ್ರೊಸೆಸ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಏನೇನ್ ಆಗ್ಬಹುದು ಅಂತ ಇದು ಮಾಡಬಹುದು. ಜೊತೆಗೆ
ಕ್ಯಾಬಿನೆಟ್ ಡಿಸಿಷನ್ ರೀಕನ್ಸಿಡರ್ ಮಾಡಬಹುದು ಅಥವಾ ಅವ್ರಿಗೆ ಕೌನ್ಸಲ್ ಮಾಡಬಹುದು. ಈ ತರನಾಗಿ ಇಂಟರ್ವೆನ್ಷನ್ ಮಾಡೋದ್ರಿಂದ ಏನಪ್ಪಂದ್ರೆ ನಮ್ಮ ಪ್ರೆಸಿಡೆಂಟ್ ಕೇವಲ ರಬ್ಬರ್ ಸ್ಟಾಂಪ್ ಆಗಿ ಕೆಲಸ ಮಾಡಲ್ಲ, ಇನ್ನು ಹೆಚ್ಚು ಹೆಚ್ಚಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಪ್ರೆಸಿಡೆಂಟ್ ಏನ್ ಓದು ತಗೋತಾರಲ್ಲ, ಇದ್ರ ಮೇಲೂ ಕೂಡ ಏನಪ್ಪಾ ಅಂದ್ರೆ ಅವ್ರಿಗೆ ಹೈ ಮಾರಲ್ ವ್ಯಾಲ್ಯೂಸ್ ಇರುತ್ತೆ. ಸೊ ಓದ್ ತಗೋಬೇಕಾದ್ರೆ ಫಸ್ಟ್ ಪ್ರೆಸಿಡೆಂಟ್ ಏನ್ ಹೇಳ್ತಾರೆ ಅಂದ್ರೆ ಪ್ರಮಾಣ ವಚನ ಸ್ವೀಕರಿಸಬೇಕಾರೆ ಪ್ರೆಸಿಡೆಂಟ್ ಶಾಲ್ ಪ್ರಿಸರ್ವ್ ಪ್ರೊಟೆಕ್ಟ್ ಅಂಡ್ ಡಿಫೆಂಡ್ ದ ಕಾನ್ಸ್ಟಿಟ್ಯೂಷನ್. ಅಂದ್ರೆ ಏನ್ ರಾಷ್ಟ್ರಪತಿಗಳು ಇರ್ತಾರಲ್ಲ ಅವ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಕಾಪಾಡಬೇಕು ಮತ್ತೆ ಡಿಫೆಂಡ್ ಮಾಡ್ಬೇಕು, ಪ್ರಿಸರ್ವ್ ಮಾಡ್ಬೇಕು. ಯಾವ್ದನ್ನ? ಭಾರತದ ಸಂವಿಧಾನವನ್ನ. ಅವ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರೊಟೆಕ್ಟ್ ಮಾಡ್ಬೇಕು, ಕಾಪಾಡ್ಬೇಕು ಮತ್ತೆ ಪ್ರಿಸರ್ವ್ ಕೂಡಿಡ್ಬೇಕಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಸೆಕೆಂಡ್ ಏನ್ ಹೇಳ್ತಾರೆ ಅಂದ್ರೆ ಪ್ರೆಸಿಡೆಂಟ್ ಶಾಲ್ ಡಿವೋಟ್ ಹಿಮ್ಸೆಲ್ಫ್ ಆರ್ ಹರ್ಸೆಲ್ಫ್ ಟು ದ ಸರ್ವಿಸ್ ಆಫ್ ದ ವೆಲ್ ಬೀಯಿಂಗ್ ಆಫ್ ದ ಪೀಪಲ್ ಆಫ್ ಇಂಡಿಯಾ. ಅಂದ್ರೆ ರಾಷ್ಟ್ರಪತಿಗಳು ತಾವನ್ನ ತಮ್ಮನ್ನ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಳ್ಳೋದು ಯಾವ್ದಕ್ಕೋಸ್ಕರಪ್ಪ ಅಂದ್ರೆ ಭಾರತ ದೇಶದ ಸೇವೆಗಂತ ಹೇಳ್ತಿದ್ದಾರೆ. ಸೊ ಯಾರೆಲ್ಲ ಪ್ರೆಸಿಡೆಂಟ್ ಈ ಓತನ್ನು ತಗೋತಾರಲ್ಲ ಅವ್ರಿಗೆ ಏನಪ್ಪ ಅಂದ್ರೆ ಜಸ್ಟ್ ಪ್ರೈಮ್ ಮಿನಿಸ್ಟರ್ ಗ್ರಾಮ್ ಫೋನ್ ಆಗಿ ಕೆಲಸ ಮಾಡಲ್ಲ, ಅವ್ರಿಗೂ ಕೂಡ ಮೋರಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆ ನೋಡ್ರಿ ನೆಕ್ಸ್ಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಅವ್ರೇನ್ ಹೇಳ್ತಿದಾರೆ ಅಂದ್ರೆ ಇಂಡಿಯಾದಲ್ಲಿ ಫಸ್ಟ್ ಪ್ರೆಸಿಡೆಂಟ್ ಆದಂತ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇರ್ಬೋದು ಅಥವಾ ಸೆಕೆಂಡ್ ಪ್ರೆಸಿಡೆಂಟ್ ಆದಂತ ರಾಷ್ಟ್ರಪತಿಗಳಾದಂತ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಇರ್ಬೋದು, ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಜಸ್ಟ್ ಏನ್ ಪ್ರೈಮ್ ಮಿನಿಸ್ಟರ್ ಅಥವಾ ಕ್ಯಾಬಿನೆಟ್ ಏಡ್ ಅಂಡ್ ಅಡ್ವೈಸ್ ಇರುತ್ತಲ್ಲ ಅದ್ರ ಮೇಲೆ ಕೆಲಸ ಮಾಡಿಲ್ಲ, ಅವ್ರ ವ್ಯೂಸ್ ಅನ್ನು ಕೂಡ ಏನಪ್ಪಾ ಅಂದ್ರೆ ಕ್ಯಾಬಿನೆಟ್ ಮೇಲೆ ಹಾಕಿದ್ದಾರೆ. ಜೊತೆಗೆ ಏನಪ್ಪಾ ಅಂದ್ರೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇವರೇನ್ ಬಿಲ್ ಅನ್ನ ಸ್ಯಾಂಕ್ಷನ್ ಮಾಡ್ತಿದ್ರಲ್ಲ, ಸೊ ಅವರು ಬಿಲ್ ಅನ್ನ ಅಥವಾ ಏನಾದ್ರೂ ಪ್ರಪೋಸಲ್ ಅನ್ನ ಕಳಿಸಿದಾಗ ಏನಪ್ಪಾ ಅಂದ್ರೆ ಪಬ್ಲಿಕ್ ಅಲ್ಲಿ ಏನಂದ್ರೆ ಕಮೆಂಟ್ ಮಾಡಿದ್ದಾರೆ ಇದು ಸರಿಯಾಗಿಲ್ಲ ರೀಕನ್ಸಿಡರ್ ಮಾಡಿ ಅಂತ. ಸೊ ಹಾಗಾಗಿ ಆಥರ್ ಏನ್ ಹೇಳ್ತಿದ್ರು ಅಂದ್ರೆ ಈ ತರದ ಪ್ರೆಸಿಡೆಂಟ್ ಸಮೀಬೇಕು, ಯಾವ ತರದ ಪ್ರೆಸಿಡೆಂಟ್ ಬೇಕಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇದ್ರಲ್ಲ ಆ ತರದ ರಾಷ್ಟ್ರಪತಿಗಳು ನಮ್ಮ ದೇಶಕ್ಕೆ ಬೇಕಾಗಿದೆ. ಅವ್ರನ್ನ ನಾವೇನಂತ ಕರಿತೀವಿ ಅಂದ್ರೆ ರಾಷ್ಟ್ರಪತಿಗಳು ಅಥವಾ ಪ್ರೆಸಿಡೆಂಟ್ ಅಂತ ಕರಿತೀವಿ. ಬಿಟ್ಟು ಉಳಿದವ್ರನ್ನೆಲ್ಲ ಏನಂತ ಕರಿತೀವಿ ಅಂದ್ರೆ ಪ್ರೆಸಿಡೆಂಟಲ್ ಕ್ಯಾಂಡಿಡೇಟ್ ಅಂದ್ರೆ ರಾಷ್ಟ್ರಪತಿ ಅಭ್ಯರ್ಥಿಗಳು ಅಂತ ಕರಿತೀವಿ, ರಾಷ್ಟ್ರಪತಿ ಅಂತ ಕರೆಯಲ್ಲ ಅಂತ ಅವರು ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಕಂಪ್ಲೀಟ್ ಎಡಿಟೋರಿಯಲ್ ಅವ್ರು ಏನ್ ಹೇಳ್ತಿದ್ರು ಅಂದ್ರೆ ಪ್ರೆಸಿಡೆಂಟ್ ಅವ್ರು ಏನ್ ಎಕ್ಸಸೈಸ್ ಇದೆಯಲ್ಲ ಪವರ್ ಅದನ್ನ ಯೂಸ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಕೆಲಸಗಳನ್ನು ಕೂಡ ಮಾಡಬಹುದು, ಅವ್ರು ಜಸ್ಟ್ ರಬ್ಬರ್ ಸ್ಟ್ಯಾಂಪ್ ಆಗಿರಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಇದು ಇವತ್ತಿನ ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಅನಾಲೈಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.